ಅಪ್ಪ ಮಿಸ್ಟ್ರಿ ಮುನೇಶ್ವರ ಬಾ ಹಂಗೆ ಊರಲ್ಲಿ ಒಂದ್ ರೌಂಡ್ ಹೊಡ್ಕೊಂಡ್ ಬರೋಣ. ಕಮಾನ್. ಈ ದಿಕ್ಕಿನಲ್ಲಿ ಕಾಣಿಸುತ್ತೆ ಸಾವಂದುರ್ಗ 3 ಕಿಲೋಮೀಟರ್ ಇದೆ ಅಷ್ಟೇ ಇಲ್ಲಿಂದ ಫಾರೆಸ್ಟ್ ಒಳಗೆ ನಡ್ಕೊಂಡೋದ್ರೆ. ಸರ್ ನಿಮ್ಮ ತೋಟದಲ್ಲಿ ನನಗೆ ಎಂಟ್ರೆನ್ಸ್ ಇಷ್ಟ ಆಗಿದೆ ಈ ಬಂಡೆ ವೆಲ್ಕಮ್ ಬಂಡೆ ಬಂದಿದ ತಕ್ಷಣ ನಾವು ಆಂಜನೇಯ ಅಂತ ನಮಸ್ಕಾರ ಮಾಡ್ತೀವಿ ನೋಡಿ. ಇದೆಲ್ಲ ಗಂಧದ ಗಿಡ. ಯಾವ್ದು ಸರ್? ನಮ್ಮ ಇಂಡಿಯನ್ ನೇಮ್ ಲಕ್ಷ್ಮೀ ಕರು ಅಂತ ಇತ್ತು. ಈ ಎಲೆಯಿಂದ ಕಷಾಯ ಮಾಡಿದ್ರೆ ಈ ಕಿಮೋಥೆರಪಿ ಮಾಡ್ತಾರೆ ಕ್ಯಾನ್ಸರ್ ಅಲ್ಲಿ ಫೈನಲ್ ಸ್ಟೇಜಸ್ ಅಲ್ಲಿ. ಅದಕ್ಕೆ ಬಹಳ ಹೆಲ್ಪ್ಫುಲ್ ಅಂತೆ ಮೆಡಿಸನ್. ನೀವು ಮಾಡಿದ್ದೆ ಇದು? ಇದು ನಮ್ಮ ಕೆರೆ. ಸ್ನೇಹಿತರೆ ನೀವು ನೋಡ್ತಾ ಇರೋದು ನಮ್ಮ ಅರ್ಕಾವತಿ ಹೊಳೆ ಸ್ನೇಹಿತರೆ. ನಾವೀಗ ಮಂಚನಬೆಲೆ ಡ್ಯಾಮ್ ಹತ್ತತ್ರ ಇದ್ದೀವಿ. ಆ ಕಡೆ ನೀವು ನೋಡಿದ್ರೆ ನಮ್ಮ ಸಾವಂದುರ್ಗದ ಬೆಟ್ಟ ಕಾಣುತ್ತೆ. ಏನಪ್ಪ ನಮ್ಮ ಕರಿಸುಬ್ಬು ಅವರು ಡ್ಯಾಕಪ್ಪ ಮಿಸ್ಟ್ರಿ ಮುನೇಶ್ವರ ಅಂತ ಕೊಬ್ಬ ನಿನಗೆ ಅಂತ ಅನ್ಕೋಬೇಡಿ. ಅಧ್ಯಕ್ಷ ಸಿನಿಮಾ ನೋಡಿದರೆ ನಾವು ಮರೆಯೋಕ್ಕೆ ಚಾನ್ಸೇ ಇಲ್ಲ. ಎಂಥ ಅದ್ಭುತವಾದ ಪಾತ್ರ ಮಾಡಿದ್ದಾರೆ ಮಿಸ್ಟ್ರಿ ಮುನೇಶ್ವರ ಅಂತೇಳಿ. ಸೊ ಬಂದಂಥ ಭಕ್ತಾದಿಗಳಿಗೆ ಕೊನೆಗೆ ಅವ್ರು ಕೂಲಿಂಗ್ ಗ್ಲಾಸ್ ರೇಬಲ್ ಗ್ಲಾಸ್ ಎಲ್ಲ ಕೇಳ್ಬಿಡ್ತಾರೆ. ಹೇಗಿದ್ದೀರಿ ಕರಿಸುಬ್ಬು ಸರ್? ನಮಸ್ಕಾರ. ಕರೋನಾದಲ್ಲಿ ಭೇಟಿಯಾಗಿ. ಎಸ್, ಕಲಾಮಧ್ಯಮದಲ್ಲಿ ನಾವು ಇಂಟರ್ವ್ಯೂ ಸ್ಟಾರ್ಟ್ ಮಾಡಿದಾಗ ಪ್ರಾರಂಭ ದಿನಗಳಲ್ಲಿ ಸರ್ವ ಸದಸ್ಯರು ಅದು ಕೊರೋನಾ ಟೈಮಲ್ಲಿ ಪೀಕಲ್ಲಿತ್ತು. ಅದು ಸ್ಟುಡಿಯೋ ಕರೆಸಿ ಪ್ರೀತಿ ಮಾತಾಡಿದ್ದು. ಸರ್ ಧನ್ಯವಾದ ಹೇಳ್ತಾ. ಸರಿ ಇದೆಲ್ಲ ಸರಿ ಓಕೆಪ್ಪ. ಯಾಕೆ ಕರಿಸುಬ್ಬರು ಕರ್ಕೊಂಡು ಇದೆಲ್ಲ ಬಂದಿದ್ದೆಲ್ಲ ಏನು ಕಾಡು ಬೇಡ ಅಂತ ಅವ್ರನ್ನೇ ಕೇಳೋಣ. ಸರ್ ಎಲ್ಲಿ ಹೋಗ್ತೀವಿ ಸರ್? ಈಗ ಭಾಳ ದಿನದಿಂದ ಪರಮೇಶ್ವರ್ ಫೋನ್ ಮಾಡ್ತಾ ಇದ್ರು, ಸರ್ ತೋಟಕ್ಕೆ ಹೋಗ್ಬೇಡ ಅಂತ. ನಾನು ತೋಟಕ್ಕೆ ಹೋಗ್ತಾ ಇದ್ವಿ. ಬ್ಯೂಟಿಫುಲ್ ಪ್ಲೇಸು. ಯಾಕೆಂದರೆ ಈ ಅರ್ಕಾವತಿಗೆ ಮಂಚನಬೆಲೆ ಡ್ಯಾಮಿಂದ ಬರುವಂಥ ಮೂರು ರಸ್ತೆಗಳೇನಿದೆ, ತೋಟಕ್ಕೆ ಹೋಗೋ ರಸ್ತೆಗಳು ಎಲ್ಲ ಕಳಸತಿ ಹೆವಿ ಮಳೆ ಆಯ್ತಲ್ಲ, ಆ ಮಳೆನಲ್ಲಿ 3 ಬ್ರಿಡ್ಜ್ ಕೊಚ್ಚೋಗಿದೆ. ಈ ಕಡೆ ಒಂದು ಬ್ರಿಡ್ಜ್ ಕೊಚ್ಚೋಗಿದೆ ಮಂಚನಬೆಲೆ ಡ್ಯಾಮ್ ಹತ್ರ. ಇದಾದ್ಮೇಲೆ ರಾಂಪುರ ಬ್ರಿಡ್ಜ್ ನಾವು ನಿಂತಿದ್ದೀವಿ, ಹೊಸ ಬ್ರಿಡ್ಜು. ಈ ಕಡೆ 2 ಬ್ರಿಡ್ಜ್ ಕೊತ್ತೋಗಿದೆ. ಈಗ ನಾವು ಬರಬೇಕು ಅಂದ್ರೆ ಒಂದು ಸೀದಾ ರಾಮನಗರ ಬಂದು ಬರಬೇಕು, ಇಲ್ಲ ಮಾಗಿ ಬಂದು ಬರಬೇಕು, ಇಲ್ಲ ಇದೊಂದು ರೂಟ್ ಕೊಟ್ಟಿದೆ. ಯಾವ ರೂಟಲ್ಲೂ ಬರೋಕ್ಕಾಗಲ್ಲ. ಸೊ ಇದಕ್ಕೋಸ್ಕರ ಬರ್ತಾರೆ ನೀವು ನೋಡಿದಲ್ಲ ತುಂಬ ಚೆನ್ನಾಗಿದೆ ಜಾಗ ಅಂತ ದಿವಸ ನಿಲ್ಲಿಸಿದ್ದೀವಿ. ಅರ್ಕಾವತಿ ನದಿ ತುಂಬ ಹರಿತಾ ಇದೆ. ಎಲ್ಲಿಗೂ ಸರ್ ಕಾವೇರಿಗೆ ಹಾಗೆ ನಮ್ಮ ತಿಪ್ಪಗೊಂಡಳ್ಳಿ ತುಂಬಿದ ಮೇಲೆ ಮಂಚನಬೆಲೆ ತುಂಬಿದ ಮೇಲೆ ಮುಂದೆ ಕನಕಪುರ ಹಾರೋಬೆಲೆ ಡ್ಯಾಮ್. ಸೊ ಇದು ಮುಂದೆ ಹೋಗಿ ಕಾವೇರಿ ಮೇಕೆದಾಟುತ್ತೆ, ಕಾವೇರಿ ಸೇರ್ತದೆ. ಇದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಾ? ಮಾಗಡಿ ಇದು ಯಾವ ತಾಲೂಕು ಅಂತ ಗೊತ್ತಿಲ್ಲ. ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ. ರಾಮನಗರ ಜಿಲ್ಲೆ ಅಂತ ಹುಡುಗ ಹೇಳ್ತಾ ಇದ್ದಾರೆ. ಸೊ ನನ್ನ ಜಮೀನು ಇರೋದು ಬಂದು ಕೂಟ್ಗಲ್ ಹೋಬಳಿ. ಇದು ಹೋಬಳಿ ಯಾವುದು? ಸುಗ್ನಳ್ಳಿ ಹೋಬಳಿ. ಇದು ಪಕ್ಕದ ಹೋಬಳಿ ನಂದು. ಮುಂದಕ್ಕೆ ಅಲ್ಲಿ ಹೋಗೋಣ. ಎಸ್ ಬನ್ನಿ ಹೋಗೋಣ. ಸಂಜೆ ಆಗ್ತಾ ಇದೆ, ತಂಪೊತ್ತಲ್ಲಿ ತೋಟ ನೋಡೋಣ. ಓಕೆ ಬನ್ನಿ. 50-80 ಕಟ್ಟಿರೋ 5 ಬೆಡ್ರೂಮ್ ಇರೋ ಎಲ್ಲಾ ಬಂಗ್ಲೆಗಳು ನಾಳೆಯಿಂದ ನೀನೇ ನೋಡ್ಕೋಬೇಕು. ಸ್ನೇಹಿತರೆ ನೀವು ನೋಡ್ತಾ ಇದ್ದೀರಾ ಬಿಲ್ವಾ ದ ನೇಚರ್ ಅಂತ ಹೇಳಿ ಈ ಒಂದು ತೋಟದ ಹೆಸರು ಅಥವಾ ಈ ಒಂದು ಜಮೀನಿನ ಹೆಸರು. ನಮ್ಮ ಸುಬ್ಬು ಸರ್ ಅವರ ಒಂದು ತೋಟದ ಹೆಸರು. ಸರ್ ತುಂಬಾ ಚೆನ್ನಾಗಿದೆ ನಿಮ್ಮ ಈ ಜಾಗ. ತೋಟಕ್ಕಿನ್ನೂ ಹೋಗಿಲ್ಲ, ಬಟ್ ಎಂಟ್ರೆನ್ಸ್ ಅಲ್ಲೇ ಲೊಕೇಶನ್ ಚೆನ್ನಾಗಿದೆ. ಹೌದು. ಏನು ವಿಶೇಷ? ಈ ದಿಕ್ಕಿನಲ್ಲಿ ಕಾಣಿಸುತ್ತೆ ಸಾವಂದುರ್ಗ. ಓಕೆ, 3 ಕಿಲೋಮೀಟರ್ ಇದೆ ಅಷ್ಟೇ ಇಲ್ಲಿಂದ ಫಾರೆಸ್ಟ್ ಒಳಗೆ ನಡ್ಕೊಂಡೋದ್ರೆ. ಸಾವಂದುರ್ಗ 3 ಕಿಲೋಮೀಟರ್. ಆಮೇಲೆ ಹೈವೇ ನೋಡಿ ಇದೇನೆ. ನಿಮ್ಮ ಚೆನ್ನಾಗಿ ಸೌಂಡ್ ಕೇಳಿಸುತ್ತೆ ನೋಡಿ ಬಸ್ ಅಂತ. ಮಾಗಡಿ ರಾಮನಗರ ಹೈವೇ. ಈ ಸೋಲಾರ್ ಏನ್ ಕಾಣಿಸ್ತಾ ಇದೆ ಪಕ್ಕದೇ ಹೈವೇ. ಆ ಬೆಟ್ಟ ಇದೆ ನೋಡಿ ಇಲ್ಲಿ, ಅದು ಬಿಟ್ವೀನ್ ಈ ಸೋಲಾರ್ ಮಧ್ಯದಲ್ಲೇ ಹೈವೇ ಇದೆ. ಬಟ್ ನಾವು ಬರೋದು ಹಿಂಗೆ ಬರ್ತೀವಿ ಅಷ್ಟೇ. ಈ ಊರಿನ ವಿಶೇಷ, ಇಡೀ ಊರಲ್ಲಿರೋದು ಕೃಷ್ಣಗೊಲ್ಲರು ಅಂತ, ಗೊಲ್ಲರದೊಡ್ಡಿ ಅಂತ ಊರಿನ ಹೆಸರು. ಅಲ್ಲಿಂದ ಒಳಗೆ ಬಂದರೆ ನಿಮಗೆ ತೋರಿಸೋದಲ್ಲ ಬರೋ ದಾರಿನಲ್ಲಿ ಉಗ್ರ ಪ್ರಚಂಡ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ಅಲ್ಲಿಂದ ಅದಕ್ಕೆ ನೇರವಾಗಿ ಕಾಡಿನಲ್ಲಿ ಆ ಕಡೆ ಮುತ್ತರಾಯ ಸ್ವಾಮಿ ಅಂತ ಆಂಜನೇಯನ ದೇವಸ್ಥಾನ ಇದೆ. ಎಲ್ಲ ವ್ಯವಸಾಯನೇ ಈ ಊರಲ್ಲಿ. ಸೊ ನನ್ನ ಮನೆಯಿಂದ ಇದು ಬಂದು ನನ್ನ ತೋಟ ಬಂದು ಒಂದು 37 ಕಿಲೋಮೀಟರ್ ಆಗುತ್ತೆ. ಸೊ ನಿಮಗೆ ಮೆಜೆಸ್ಟಿಕ್ಕಿಗೆ ಅರೌಂಡ್ 48 ಕಿಲೋಮೀಟರ್ಸು ಅಷ್ಟೇ. 47-48 ಕಿಲೋಮೀಟರ್ಸು. 1 ಅವರ್ ಜರ್ನಿ ಅಷ್ಟೇ. 1 ಅವರ್ ಜರ್ನಿ. ಟ್ರಾಫಿಕಲ್ಲಿ ಮೆಜೆಸ್ಟಿಕ್ಕಿಂದ ಬಂದರೆ ನಿಮ್ಗೆ 1.5 ಗಂಟೆ ಆಗ್ಬೋದು. ಈಗ ಸ್ವಲ್ಪ ಟ್ರಾಫಿಕಲ್ಲಿ ಕೆಂಗೇರಿ ದಾಟಿದ್ಮೇಲೆ ನೀವು ಬಂದ್ವಲ್ಲ, ಈಗ 50 ನಿಮಿಷಕ್ಕೆ ಬಂದ್ವಿ ನಾವು. ನಮ್ಮ ಮನೆಯಿಂದನೇ 50 ನಿಮಿಷಕ್ಕೆ ಬಂದ್ವಿ. ಎಸ್, ಆರ್ ನಗರಿಂದ 50 ನಿಮಿಷಕ್ಕೆ ಬಂದ್ವಿ. 50 ನಿಮಿಷಕ್ಕೆ ಬಂದ್ವಿ. ಎಸ್. ಏನಿತ್ತು ಸರ್ ಮೊದಲು? ಈಗಂತೂ ಏನೋ ಕಾಂಪೌಂಡ್ ಇದೆ, ಒಂದಷ್ಟು ಮನೆಗೆ ಎಲ್ಲ ಕಾಣುತ್ತೆ. ಮೊದಲು ಏನಿತ್ತು? ಏನಿಲ್ಲ, ಗುಡ್ಡ ಒಳಗಡೆ ಹೋಗೋದಕ್ಕೆ ಜಾಗ ಇರಲಿಲ್ಲ ಇಲ್ಲಿ. ಸೊ ಆ ಜಾಗನ ಒಂದು ಇಷ್ಟಪಟ್ಟು ತಗೊಂಡು ಈ ರೂಪ ಬರೋದಕ್ಕೆ 1 ವರ್ಷ ಆಯಿತು. ಈ ಜಾಗ ತಗೊಂಡು ಮೊದಲನೇ ಗಿಡ ನೆಡೋದಕ್ಕೆ ಕರೆಕ್ಟಾಗಿ 1 ವರ್ಷ ಟೈಮ್ ಹಿಡಿತು. ಕಾಂಪೌಂಡ್ ಹಿಡಿದು ಎಲ್ಲ ಮಾಡಿ ಒಂದು ಸಣ್ಣ ನಮ್ಮ ಬಂದು ಉಳ್ಕೊಳ್ಳೋದಕ್ಕೆ ಒಂದು ಸಣ್ಣ ಗೂಡು ಕಟ್ಕೊಂಡು, ಫಾರ್ಮ್ ಹೌಸ್ ಸಣ್ಣದು ಗೂಡು ಕಟ್ಕೊಂಡು ಮಾಡೋಷ್ಟೊತ್ತಿಗೆ 1 ವರ್ಷ ಟೈಮ್ ಹಿಡಿತು. ಈಗ ಗಿಡಗಳೆಲ್ಲ 1.5 ವರ್ಷ ಆಗಿದೆ ನಾನು ನೆಲಕ್ಕೆ ನೆಟ್ಟು. ಕಾಂಪೌಂಡ್ ಏನೋ ವಿಶೇಷವಾಗಿದೆಯಲ್ಲ, ಹೆಂಗ್ ಮಾಡಿದ್ರೆ ಸರ್? ಏನಿಲ್ಲ, ಈ ಕಲ್ಲುಗಳನ್ನ ತರಿಸ್ದೆ ಇಲ್ಲಿ, ಕಾಡುಗಲ್ಲು ಅಂತ ಹೇಳ್ತಾರೆ ಇದಕ್ಕೆ. ಇದನ್ನ ಇಲ್ಲೆಲ್ಲೂ ನನ್ನ ಜಮೀನಲ್ಲಿ ಸಿಗ್ಲಿಲ್ಲ. ಇಲ್ಲಿಂದ ಒಂದು 10-15 ಕಿಲೋಮೀಟರ್ ದೂರದಲ್ಲಿ ತರಿಸಿ ಕಾಂಪೌಂಡ್ ಕಟ್ಟಿದ್ದು.
ರೆಗ್ಯುಲರ್ ನಾವು ಇಟ್ಕೆ ಕಟ್ಟದಂಗೆ ಸ್ವಲ್ಪ ನ್ಯಾಕ್ ಅಷ್ಟೇ. ಇದನ್ನ ಹೇಗಿದೆ ಅದು ಕಟ್ಕೊಂಡು ಸಿಮೆಂಟು ಆ ಕಡೆ ಈ ಕಡೆ ಕಟ್ಟಡ ಕಟ್ಕೊಂಡು ಮತ್ತೆ ಸಿಮೆಂಟ್ ಫಿಲ್ ಮಾಡ್ಕೊಂಡು ಹೋಗೋದು. ಓಕೆ, ಈಕ್ವಲ್ ಇರೋ ಕಲ್ಲು ಬದಲು ಈ ರೌಂಡ್ ರೌಂಡ್ ಕಲ್ಗಳು ಓಕೆ ಅಷ್ಟೇ. ಬನ್ನಿ ಒಳಗಡೆ ಹೋಗೋಣ ಸರ್. ಇದು 5 ಎಕರೆ ಬರುತ್ತೆ ಅಲ್ಲ? 5 ಎಕರೆ ಬರುತ್ತೆ ಟೋಟಲ್ ಫೆನ್ಸಿಂಗು. ಅದರಲ್ಲಿ ಅದು ಸ್ವಲ್ಪ ಏನು ಹೇಳ್ತೀವಿ ಖರಾಬ್ ಅಂತ ಹೇಳ್ತೀವಲ್ಲ, ಅದು ಬರುತ್ತೆ. 1 ಎಕರೆ ಚಿಲ್ಲರೆ ಖರಾಬ್ ಇದೆ. ಓಕೆ, 3 ಎಕರೆ ಚಿಲ್ಲರೆ, ಒಟ್ಟು 5 ಎಕರೆ ಬರುತ್ತೆ ಹತ್ತತ್ತು. ಸರ್ ನಿಮ್ಮ ತೋಟದಲ್ಲಿ ನನಗೆ ಎಂಟ್ರೆನ್ಸಲ್ಲಿ ಇಷ್ಟ ಆಗಿದೆ ಈ ಬಂಡೆ ಸರ್. ಸ್ಟ್ರೈಟಾಗಿ ಒಂಥರ ವೆಲ್ಕಮ್ ಬಂಡೆ ಬಂದಿದ ತಕ್ಷಣ ನಾವು ಆಂಜನೇಯ ಅಂತ ನಮಸ್ಕಾರ ಮಾಡ್ತೀವಿ. ಓ, ಆಂಜನೇಯದು. ನನ್ನ ಫ್ರೆಂಡು ಸುಂದರ್ ಅಂತಿದ್ದಾರೆ, ಪೊಲೀಸ್ ಆಫೀಸರು. ಅವರು ಈ ಜಾಗ ತೋರಿಸಿದ್ದು. ಸೊ ಅವ್ರು ಬಂದ ತಕ್ಷಣ ಈ ಜಾಗಕ್ಕೆ ಆಂಜನೇಯ ಅಂತ. ಬರೀ JCB ಓಡಾಡೋದಕ್ಕೆ ಒಂದಷ್ಟು ಜಾಗ ಮಾಡ್ಕೊಂಡು ಹಿಂದ್ಗಡೆ ಒಬ್ಬ ಮುಸ್ಲಿಮ್ದು ಜಾಗ ಇದು. ಅಂದರೆ ಫಸ್ಟು ಇವ್ರದ್ದೇ. ಇಲ್ಲಿ ನೋಡಿ ನಮ್ಮ ಮಂಜು ಅಂತಿದ್ದಾನೆ, ಅವ್ರದ್ದೇ. ಅವರ ರಿಲೇಟಿವ್ ನರಸಿಂಹಮೂರ್ತಿ ಅಂತ ಈಗ ಬರೋ ದಾರಿನಲ್ಲಿ ಸಿಕ್ಕಿದ್ರು. ಎಲ್ಲ ರಿಲೇಟಿವ್ಸೇ ಈ ಊರಲ್ಲಿ, ಕಂಪ್ಲೀಟ್ ರಿಲೇಟಿವ್ಸು. ಎಲ್ಲ ಅಣ್ಣ ತಮ್ಮದ್ರು, ಚಿಕ್ಕಪ್ಪ ದೊಡ್ಡದಿದ್ರು, ಮಾವನ ಮಕ್ಕಳು, ಅತ್ತೆ ಮಕ್ಕಳು ಎಲ್ಲ ಅವರೇನೆ. ಅವರು ಯಾರೋ ಮುಸ್ಲಿಮಿಗೆ ಮಾರಿದ್ರು. ಸೊ ಅವರಿಂದ ನಾನು ತಗೊಂಡು ಈಗ ನೀವು ನಿಂತಿರೋ ಜಾಗ 6 ಅಡಿ ಆಳ ಇತ್ತು. ಇದೆಲ್ಲ ವಿಡಿಯೋಸ್ ಇದೆ, ಎಲ್ಲ ಹುಡುಕ್ಬೇಕು. JCB ಕೆಲಸ ಮಾಡಿ ಅಲ್ಲಿಂದ 0 ಇತ್ತು. ನಾನೆಲ್ಲ ಒಡ್ಡು ಕಟ್ಟಿ ಲೆವೆಲ್ಸ್ ಮಾಡಿ ಮನೆ ಕಟ್ಟೋದಕ್ಕೂ ಅಷ್ಟೇ. ನೋಡಿ ಅಲ್ಲಿ ಹೈಟ್ ಹೆಚ್ಚು ಕಮ್ಮಿ 10 ಅಡಿ ಹೈಟ್ ಇತ್ತು ಮಣ್ಣು. ಲೆವೆಲ್ ಮಾಡಿ ಒಂದು ರೂಪ ತಂದು ಅದಕ್ಕೆಲ್ಲ. ಇದೆಲ್ಲ ಕರೋನಾದಲ್ಲಿ ಬಟರ್ ಫ್ರೂಟ್ ತಿಂದು ಆ ಬೀಜಗಳೇನಿತ್ತಲ್ಲ, ಆ ಬೀಜಗಳನ್ನೆಲ್ಲ ನನ್ನ ಮನೆಯಲ್ಲಿ ಸಸಿ ಮಾಡಿದ್ದೆ. ನಾನೇ ಸಸಿ ಮಾಡಿದ್ದೆ. ಅದಷ್ಟು ಗಿಡಗಳಿದ್ದು ಹೆಚ್ಚು ಕಮ್ಮಿ ಒಂದು 35 ಸಸಿ ಮಾಡಿದ್ದೆ. ನನ್ನ ಪ್ರಕಾರ ಒಂದು 25 ಏನೋ ಉಳಿದಿದೆ. ಸೊ ಇದೆಲ್ಲ ಕೆಲವರು ಹೇಳ್ತಾರೆ ನರ್ಸರಿನಲ್ಲಿ ಕಸಿ ಮಾಡಿದ ಸಸಿನೇ ಮಾಡಿದ್ರೆ ಬರುತ್ತೆ ಇಲ್ಲಾಂದ್ರೆ ಹೋಗುತ್ತೆ ಅಂತ. ಬಟ್ ನಾನು ಹಾಕಿದ್ದೀನಿ, ಗೊತ್ತಿಲ್ಲ, ಐ ಡೋಂಟ್ ನೋ. ಬರುತ್ತೋ, ಹಣ್ಣು ಬಿಡುತ್ತೋ, ದೊಡ್ಡ ಮರ ಆಗುತ್ತೋ ಗೊತ್ತಿಲ್ಲ. ಮರ ಅಂತೂ ಆಗುತ್ತಲ್ವಾ, ಹಣ್ಣು ಬಿಡದೆ ಇದ್ರು. ಮರ ಆಗ್ತೀನಿ ಅಂತ ಅಲ್ಲಿ ಸೂಚನೆ ಕೊಟ್ಟಿದೆ ಅಲ್ವಾ? ಫಲ ಬರ್ಬೇಕಲ್ಲ. ನೋಡಿ ಇಲ್ಲಿ ಒಂದು ಗಿಡ ಇದೆ, ಈ ಥರದ್ದು ಒಂದು 10 ಗಿಡ ತಂದೆ. ಒಂದೊಂದು ಗಿಡ 500 ರೂಪಾಯಿ ಕೊಟ್ಟು ಕಸಿ ಗಿಡ ಅಂತ ಕೊಟ್ಟರು. ಏನ್ ಗಿಡ? ಅದೇ ಇದೇ ಬಟರ್ ಫ್ರೂಟ್. ಒಂದು ಉಳಿಲ್ಲ. ಇದೊಂದು ಏನೋ ಸಾಯಿಲ ಬದುಕಲ ಅಂತ ಇದೊಂದು ಉಳ್ಕೊಂಡಿದೆ. ಬಟ್ ಇದು ಇದ್ರ ಜೊತೆಗೆ ಹಾಕಿರೋದು? ಇಲ್ಲ, ಇದು ಆಮೇಲೆ ಇದ್ರ ಜೊತೆಗೆ ಹಾಕಿದ್ದೆಲ್ಲ ಹೊಟ್ಟೋಯ್ತು ಕಸಿ ಜೊತೆಗೆ. ಇದು ನಮ್ಮ ಮನೆಯಲ್ಲಿ ಬಂದಿದ್ದು, ಅದು ಸ್ವಲ್ಪ ಲೇಟ್ ಆಗಿ ತಂದಿದ್ದು. ಇದನ್ನು ಹಾಕಿ 6 ತಿಂಗಳಾಯ್ತು. ಎದೊಳತ್ತೆ, ಈಗೇನೋ ಹೊಡ್ಕೊಂಡಿದೆ. ಈಗ ಮೊನ್ನೆ ಈಗ 1-1.5 ತಿಂಗಳು ನನ್ನ ಮನೆಯಲ್ಲಿ ಮದುವೆ ಇತ್ತು ನನ್ನ ಮಗಂದು. ಇದರಲ್ಲಿ ಬರ್ಲಿಲ್ಲ. ಇನ್ನೊಂದಷ್ಟು ಗಿಡಗಳಿದೆ, ತಂದು ಮಧ್ಯ ರೀಪ್ಲೇಸ್ಮೆಂಟ್ ಮಾಡ್ಬೇಕೀಗ ಒಂದಷ್ಟು ಗಿಡಗಳು. ಇದು ಖರ್ಜೂರ. ಮುಳ್ಳಿನ ಗಿಡ ಖರ್ಜೂರ ಮುಳ್ಳಲ್ಲಿ ಬೆಳೆದ? ಹೌದು, ಮುಳ್ಳಿನ ಗಿಡನೇ ಅದು. ನಮ್ಮ ಈಸಲು ಗಿಡದ ಇನ್ನೊಂದು ರೂಪ ತಾನೇ ಅದು. ಎಷ್ಟು ಮಟ್ಟಿಗೆ ಕಾಯಿ ಬಿಡುತ್ತೋ ಗೊತ್ತಿಲ್ಲ. ಇದನ್ನು ನಾವು ತಿಂದಂತ ಖರ್ಜೂರನ ಗಿಡ ಸಸಿ ಮಾಡಿ ಆ ಸಸಿನ ತಂದು ಹಾಕಿರೋದು. ಅದರಲ್ಲಿ ಅವ್ರೇನೋ ಕಸಿ ಮಾಡಿದ್ದು ಅಂದ್ಬಿಟ್ಟು ಕೊಟ್ಟರು. ಯಾಕೋ ಬಸ್ದಂಗೂ ಇಲ್ಲ, ಸದ್ದಂಗೂ ಇಲ್ಲ. ಇದೆಲ್ಲ ನಾನು ಮಾಡಿದ ಗಿಡಗಳೇ ಎಲ್ಲ ಒಟ್ಟಿಗೆ ಹಾಕಿದ ಗಿಡ. ಎಲ್ಲ ಬರ್ತಾ ಇದೆ. 500 ರೂಪಾಯಿ ಕೊಟ್ಟು ತಂದಿದ್ದು. ಅಲ್ಲೇ ಇದೆ. ನಾನು ಬೆಳೆಸಿದ್ದು. ಬೆಳೆದು ಬಿಟ್ಟಿದ್ದಾವೆ ನೋಡಿ. ನಾವೇನು ಅರ್ಥ ಮಾಡ್ಕೋಬೇಕು ಗೊತ್ತಿಲ್ಲ ನನಗೆ. ಏನೇನು ಬೆಳೆದಿರಿ ಸರ್ ನೀವು? ಎಲ್ಲ ಮಿಕ್ಸ್ ಫ್ರೂಟ್ಸ್ ಇದೆ ಪರಮೇಶ್. ಇದು ನೋಡಿ, ನನ್ನ ತಂಗಿ ಯಾಕೋ ಸೊಟ್ಟಿಗೆ ಬರ್ತಾ ಇದೆಯಲ್ಲ, ಅದು ಹೊರಗದ ಸರ್? ಇಲ್ಲ, ಬಕ್ಕತ್ತೆ ಇಲ್ಲ, ಹಂಗೆ ಹೋಗ್ತಾ ಐತೆ ಅಲ್ಲ. ಯಾಕಂದ್ರೆ ಈಗ ನೆಳ್ಳು ಬಂತು ಅದಕ್ಕೆ. ಹೌದಾ? ಅದು ತೆಂಗಿನ ಮರದ ಗುಣ ಅಲ್ಲ, ಅಡ್ಡ ಏನೇ ಬಂದ್ರೆ ಅದು ದಾಟ್ಕೊಂಡು ಮುಂದಕ್ಕೆ ಹೋಗ್ತೀವಿ. ಇದು ನನ್ನ ತಂಗಿ ಮನೆಯಲ್ಲಿ ಪ್ರತಿ ವರ್ಷ ಅವ್ರ ಮನೇಲಿ ಒಂದು ತೆಂಗಿನ ಮರ ಇದೆ. ಸೊ ಅದ್ರ ಬೀಜ ತೆಗೆದು ಸಸಿ ಮಾಡಿ ಕೊಡ್ತಾಳೆ. ಇದು ಕೊಟ್ಲು. ನಾನು ನರ್ಸರಿ ತಂದು ಹಾಕಿದ ಗಿಡಗಳಿದೆ, ಆ ಕಡೆ ಇದೆ ನೋಡಿ ಅಲ್ಲಿ. ಅದು ಎಲ್ಲ 1 ವರ್ಷದ ಆಯಸ್ಸು. ಇದು ಬರೀ 6 ತಿಂಗಳ ಆಯಸ್ಸು. ಬಹಳ ಪುಷ್ಟವಾಗಿ ಬಂದಿದೆ. ಅದು ಪ್ರೀತಿನೂ ಒಂದು ಹಾಡಾಗುತ್ತಲ್ಲ, ನಮ್ಮ ತಂಗಿ ಕೊಟ್ಟಿದ್ದಾಳೆ. ಅದು ಬರೀ ದುಡ್ಡು ಕಾಸು ಪ್ರೀತಿನೂ ಇರ್ತಲ್ಲ. ಪ್ರೀತಿ ಜೊತೆ ವರ್ಕೌಟ್ ಆಗುತ್ತಲ್ಲ. ಅದು ಮನೇಲಿ ಬಕೆಟಲ್ಲಿ ಹಾಕಿಟ್ಟಿದ್ಲು, ಒಂದು ಪ್ಲಾಸ್ಟಿಕ್ ಬಕೆಟಲ್ಲಿ. ಹಣ ತೊಗೊಂಡಾಗ ತೋಟಕ್ಕೆ ಹಾಕು ಅಂತ. ಈ ವರ್ಷ ಯಾರಿಗೂ ಕೊಟ್ಟಿಲ್ಲ ಅಂತ ತೊಗೊಂಬಂದು ಹಾಕಿದೆ. ಇದಕ್ಕೆ ನಾನು ಮತ್ತು ನಮ್ಮ ಮನೇಲಿ ಚೋಟು ಒಂದು ನೇಪಾಳಿ ಇದ್ದಾನೆ. ಅವಾಗ ಇನ್ನೂ ಈ ಮನುಷ್ಯ ಬಂದಿಲ್ಲ ಕೆಲಸಕ್ಕೆ. ಸೊ ನಾವೇ ಹಳ್ಳ ಹೊಡೆದು ನಾವೇ ಹಾಕಿದ್ದೀವಿ. ನೀವೇ ಹಾಕ್ಬಿಟ್ಟಿದ್ದೀರಾ? ನಾನು ಪೂರ್ತಿ ಕೆಲಸ ಮಾಡ್ತಾ ಇರ್ತೀನಿ. ಬೆಟ್ಟದ ನೆಲ್ಲಿಕಾಯಿ ಇದೆಲ್ಲ ಪೂರ್ತಿ ಬೆಟ್ಟದ ನೆಲ್ಲಿಕಾಯಿ. ಇದೆಲ್ಲ ಈ ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ದೀನಿ. ಅಲ್ಲ, ಏನು ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ರ? ಏನದು ಅಷ್ಟೊಂದು ಬೇಕಾದ್ರೆ ಮಾರಕ್ಕ ಅಥವಾ ಹಾಕಿದೀವಪ್ಪ? ಅದೇನೋ ಹಾಕ್ಬೇಕು ಅನ್ನಿಸ್ತು, ಹಾಕಿದ್ದೀನಿ ಅಷ್ಟೇ. ಅದು ಫಸಲು ಬಂದ್ರೆ ಮಾರೋದು. ಅದ್ರ ಖರ್ಚು ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಸಂಬಳ ಅಂತ ಕೊಡ್ತೀನಲ್ಲ, ಅಷ್ಟಾದ್ರೂ ಬರ್ಲಿ. ಒಂದು 6 ತಿಂಗಳಿಗೆ ಒಂದು ತಿಂಗಳ ಸಂಬಳ ಆದ್ರೂ ಬರ್ಲಿ ಅಲ್ವಾ? ಇನ್ನು 1 ತಿಂಗಳ ಸಂಬಳ ಯಾವುದು ಬಂದಿಲ್ಲ.
ಯಾವುದು ಬಂದಿಲ್ಲ ನೋಡಿ. ಈ ಬೆಲ್ಟ್ ಎಲ್ಲ ಒಂದು ಬೆಟ್ಟದ ನೆರಳಿಕೆ ಹಾಕಿದ್ದೀನಿ, ಆ ಲೈನಲ್ಲೂ ಮಧ್ಯಕ್ಕೆ ಹಾಕಿದ್ದೀನಿ. ಓಕೆ. ಆ ಬೆಲ್ಟ್ ಪೂರ್ತಿ ನೇರಳೆ ಹಾಕಿದ್ದೀನಿ, ಜಮ್ ನೇರಳೆ ಅಂತ ಕರೀತಾರಲ್ಲ ಜಮ್ನೇರಳೆ, ಅದನ್ನ ಹಾಕಿದ್ದೀನಿ. ಆ ಕೆಳಗಡೆ ಬೆಲ್ಟಲ್ಲಿ ಪೂರ್ತಿ ಮಾವು, ಅಂದ್ರೆ ವೆರೈಟೀಸ್ ಆಫ್ ಮಾವು. ಓಕೆ. ಈ ಆಲ್ಫೋನ್ಸೋ ಮಹಾರಾಷ್ಟ್ರದಿಂದ ತರಿಸಿದ್ದೀನಿ, ಯಾರೋ ಫ್ರೆಂಡ್ಸ್ ತಂದ್ಕೊಟ್ರು. ಒಂದಷ್ಟು ನುಗ್ಗೆ ಹಾಕಿದ್ದೀನಿ. ಅಲ್ಲಿರೋ ಹಾಕಿದ ನುಗ್ಗೆ ಹೊಟ್ಟೋಯ್ತೇನಾ ನಿಜ? ಯೋಗೇಶ್ ಇವೆರಡೇನ ಇರೋದು ಅಲ್ಲಿ? ಅದು ಚೆನ್ನಾಗಿ ಗೊತ್ತಾಗ ಬರ್ತಾ ಇದೆಯಾ? ಬೀಜನ ಮಣ್ಣಲ್ಲಿ ಹಾಕಿ ಅದನ್ನ ಸಸಿ ಮಾಡೋದು ಹಾಕೊಂಡ್ಬಿಡ್ಬೋದಾ? ಹೌದು, ಹಾಕ್ಬೋದು. ಅಷ್ಟೇ, ಏನಾಗುತ್ತೆ, ಒಣಗಿಸ್ಬೋದಲ್ಲ. ಪ್ರತಿಯೊಂದು ಬೀಜದಿಂದ ವೃಕ್ಷ. ನರ್ಸರಿ ಅವ್ರು ಹೇಳ್ತಾರೆ, ಅವ್ರು ಬೇರೆ ತರ ಕೆಮಿಕಲ್ಸ್ ಹಾಕಿ ಎಲ್ಲ ಬೆಳೆಸ್ತಾರೆ. ಬೆಳೆಸೋದ್ರಿಂದ ಅವ್ರು ಹೇಳ್ತಾರೆ ಕಸಿ ಮಾಡಿದ್ರೆ ದೊಡ್ಡದು ಬರುತ್ತೆ ಅಂತಾರೆ. ನೋಡಿ ಇದೆಲ್ಲ ಕಸಿ ಗಿಡಗಳೇ. ಚೇಪೆಕಾಯಿ ಹಾಕಿದ್ದೀನಿ ನೋಡಿ, ಎಲ್ಲ ಕಸಿನೇ. ಒಂದೊಂದು 500 ರೂಪಾಯಿ, 600 ರೂಪಾಯಿ, 1000 ರೂಪಾಯಿನೂ ಕೊಟ್ಟಿದ್ದೀನಿ ಕೆಲವು ಜಾತಿಗೆ. ಯಾವ್ದು ಒಳ್ಳೆ ಕ್ವಾಲಿಟಿ ಯಾವ್ದು ಬಂದಿಲ್ಲ ನೋಡಿ. ಇದೆಲ್ಲ ಏನ್ ನನಗೆ ಕೆಲವು ನೆನಪಿಲ್ಲ. ಒಂದೊಂದು ಗಿಡ 2 ಗಿಡ ತಂದು ಹಾಕಿದ್ದೀನಿ, ಏನೇನೋ ಹಣ್ಣುಗಳು. ಈ ರಾಮ್ಭೂತಾನ್ ಅಂತಾರೆ, ರಾಮಫಲ, ಸೀತಾಫಲ ಅಂತಾರೆ. ಆಮೇಲೆ ನೋಡಿ ಅಲ್ಲಿ ಬಾಸುಮತಿ ಎಲೆ ಅಂತ, ಅದು ಅಲ್ಲಿದೆಯಲ್ಲ, ಅದು ಅದು ಗಮ್ಮನ್ನುತ್ತೆ. ಪಲಾವ್ ಎಲೆ ಅಂತ ಕರೀತಾರೆ, ಬಾಸುಮತಿ ಅಂತಾರೆ. ಇದು ಆಪಲ್ ರಾಮನಗರ ಬಂಡೇಲಿ ಆಪಲ್. ಹೌದು, ಹಾಕಿದ್ದೀವಿ ಒಂದು ಬರ್ತೆ. ಇದು ಬಾಸುಮತಿ ಎಲೆ ಅಂತ ಅಲ್ಲ, ಇದು ಪಲಾವ್ ಎಲೆ. ಇದು ನಾವು ಪಲಾವ್ಗೆ ಎಲೆ ಹಾಕ್ತಿವಲ್ಲ, ಚಕ್ಕೆ ಎಲೆ ಅಂತ. ಚಕ್ಕೆ ಎಲೆ ಇದೆ ಮರನೇ. ಹೌದಾ? ಕಿತ್ಕೊಂಡ್ರೆ ಬೈತೀರ ನೀವು? ಯಾಕೆ ಬೈತೀನಿ, ಕಿತ್ಕೊಳ್ಳಿ. ಅದು ಬಟ್ ಇವಾಗ ಏನು ವಾಸನೆ ಬರಲ್ಲ. ಪಲಾವ್ಗೆ ಹಾಕಿದ್ಮೇಲೆ ಇದೇ ಎಲೆ ನೋಡಿ, ಇಲ್ಲಿ ಒಣಗಿದೆ ನೋಡಿ. ಒಣಗಬೇಕಿದು, ಒಣಗಿ ಎಲ್ಲ ಆಗಬೇಕು. ಇದಲ್ಲ ಅರ್ಧಂಬರ್ಧ ವಾಸನೆ ಬರುತ್ತೆ. ಇದು ಬಾಸುಮತಿ ಎಲೆ ಅಲ್ಲಿದೆ, ಬಾಸುಮತಿ ಎಲೆ ಅಲ್ಲಿದೆ. ಅದು ರೈಸ್ಗೆ ಹಾಕಿದ್ರೆ ಗಮ್ಮಂತ ಇರುತ್ತೆ. ಮನೆ ಮುಂದೆ ಇದೆ ಗಿಡ, ಬಾಸುಮತಿ ಎಲೆ. ಮನೆ ನೋಡೋಕೆ ತೋರ್ಸೋಣ. ಈ ಬೆಲ್ಟ್ ಪೂರ್ತಿ ಇದಾಕಿದ್ದೀನಿ. ಇದು ಬಾದಾಮಿನ ಗೋಡಂಬಿನ ಅಂತಾರೆ. ಇದು ಬುಡದ ಬಾದಾಮಿ ಅಂತ. ಬುಡದ ಬಾದಾಮಿ ನಮ್ಮ ತಾವರೆ ತೋಟದಲ್ಲಿದೆ, ಇಷ್ಟು ತಪ್ಪ ಬಿಡುತ್ತೆ ಅದು. ಬುಡದ ಬಾದಾಮಿ ಇಲ್ಲ, ಅಂಜೂರ, ಬುಡದ ಅಂಜೂರ ಅಂತ. ಅಂಜೂರ ಇದು ಬಿಡುತ್ತೆ, ಇನ್ನೊಂದು ವರ್ಷ ಆಗ್ಬೇಕಿಲ್ಲ. ಅಲ್ಲೊಂದಿದೆ ಅಂಜೂರ. ಹಣ್ಣಿನ ಗಿಡಗಳು 3 ವರ್ಷಕ್ಕೆ ಬಿಡ್ತವೆ ಅಲ್ವಾ? 3 ವರ್ಷ 4 ವರ್ಷ ಅಂತ ಹೇಳ್ತಾರೆ. ಇದೆಲ್ಲ ನರ್ಸರಿ ಗಿಡಗಳೇ, ಇವೆಲ್ಲ ನರ್ಸರಿನೇ. ಚೆನ್ನಾಗಿ ಬಂದಿದೆ. ಇವೆಲ್ಲ ನರ್ಸರಿ. ಸೊ ಈಗ ಹೋಗೋಣ ನೋಡಿ. ಇಲ್ಲಿ ಇದು ಏನು ಹೇಳ್ತೀವಿ, ನಮ್ಮ ಉಪ್ಪಿನಕಾಯಿ ಹಾಕ್ತೀವಲ್ಲ, ಎಳ್ಳಿಕಾಯಿ ಮುಳ್ಳಿದೆ, ಹುಷಾರು. ನಿಂಬೆ ಗಿಡದ ವೆರೈಟಿ ಇದು. ಹೌದು, ಎಳ್ಳಿಕಾಯಿ ಎಲ್ಲ ಒಂದೊಂದು ಹಾಕಿದ್ದೀನಿ ಅಷ್ಟೇ. ಅಂದ್ರೆ ಈ ತೋಟದಲ್ಲಿ ಬೈ ಚಾನ್ಸ್ ನೀವು ಬಂದು ನಿಮ್ಮ ರಿಟೈರ್ಮೆಂಟ್ ಲೈಫಲ್ಲಿ ಇದ್ರೆ ಎಲ್ಲ ಸಿಗ್ಬೇಕು. ರಿಟೈರ್ಮೆಂಟ್ ಇನ್ನೇನಿದೆ ನಮ್ದು, ಇನ್ನೇನು ದುಡಿತೀವಿ ನಾವು ಸರ್. ಅಲ್ಲ 70 ವರ್ಷ ಆಗ್ತಾ ಇದೆ, ಇನ್ನೇನು ರಿಟೈರ್ಡ್ ಇಲ್ಲ ಸರ್ ನಿಮಗೆ. ನಿಯರ್ ಬೈ ನಿಯರೆಸ್ಟ್. ಇದು ಅಷ್ಟೇ, ನಾನು ಬೀಜ ಹಾಕಿ ಬೆಳೆಸಿದ ಹಲಸಿನ ಗಿಡ. ಆ ಕಡೆ ಎಲ್ಲ ಸಿದ್ದು ಹಲಸು ಹಾಕಿದ್ದೀನಿ, ವೆರೈಟಿ ಸಿದ್ದು ಹಲಸು. ಒಂದು 15 ಗಿಡ ತರಿಸಿ ಹಾಕಿದ್ದೀನಿ. ಇದು ಲಿಚೀಸು. ಇದು ಅಷ್ಟೇ, ಏನೇನೋ ಹಣ್ಣುಗಳು, ನನಗಿನ್ನೂ ಹೆಸರುಗಳು ಗೊತ್ತಿಲ್ಲ. ಅವ್ರು ಹೇಳಿದಾಗ ಬರ್ಕೊಂಡಿರ್ತೀನಿ, ಆಮೇಲೆ ಮರ್ತೋಗುತ್ತೆ. ಇದು ಲಿಚಿ ಗಿಡ. ಇದು ಆರೆಂಜು. ಯಾಕೆ ಇದು ವಾಟರ್ ಆಪಲ್ ಅಂತ ಕರೀತಾರಲ್ಲ, ವೈಟ್ ಕಲರ್. ಇದು ವಾಟರ್ ಆಪಲ್, ಗ್ರೀನ್ ಕಲರ್ ವಾಟರ್ ಆಪಲ್. ಇದೊಂದು 10 ಗಿಡ ಇದೆ, ಅಲ್ಲಲ್ಲಿ ಇದೆ. 10 ಗಿಡ ಹಾಕಿದ್ದೀನಿ. ಇದು ಫಸ್ಟ್ ಹಾಕಿದ್ದು 1.5 ವರ್ಷದ ಗಿಡ. ಯಾಕೆ ನಿಮ್ಗೆ ಕೃಷಿ ಬಿಟ್ಬಿಟ್ಟು ನೀವು ಸ್ಟುಡಿಯೋ ಓನರ್, ಪ್ರೊಡ್ಯೂಸರ್, ಆಕ್ಟರ್ ಆರಾಮ್ ಇರ್ಬೋದಲ್ಲ? ಇದು ಒಂದು ನಮ್ಮ ಮನಸ್ಸಿಗೆ ನೆಮ್ಮದಿ ಅಂತ ಕೊಂದಿರುತ್ತಲ್ಲ, ನಮ್ಮ ಮನಸ್ಸಿಗೆ ನೆಮ್ಮದಿಗೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ ಅಷ್ಟೇ. ಈ ಹುಡುಗನೇ ಮಲ್ಲೇಶ ಅಂದ್ಬಿಟ್ಟಿವನೇ ಈ ಜಮೀನು ತಗೊಳ್ಳೋದಕ್ಕೆ ಮುಖ್ಯ ಕಾರಣ. ಅಲ್ಲಿ ಅವನ ಮಲ್ಲೇಶ ಅಂತ ಬರ್ತಾ ಇದೆ ನೋಡಿ, ಹೆಗಲ ಮೇಲೆ ಟವಲ್ ಹಾಕ್ಕೊಂಡು. ಅವ್ರು ನಮ್ಮ ಸುಂದರ್ ಅಂತ ಒಂದು ತೋಟ ಇದೆ, ಇಲ್ಲಿ ಬರೀ ಗಂಧದ ಗಿಡಗಳು ಹಾಕಿದ್ದಾರೆ. ಇಲ್ಲಿನ ಒಂದು 10 ಕಿಲೋಮೀಟರ್. ಅವರು ರಿಟೈರ್ಡ್ ಪೊಲೀಸು. ಅವ್ರ ತೋಟದಲ್ಲಿ ಹಿಂಗೆ ಕೂತ್ಕೊಂಡು ಪಾರ್ಟಿ ಮಾಡ್ತಾ ಇದ್ವಿ. ಯಾವ ಜಮೀನು ಹೋಗಿಲ್ಲ, ಬೇಡ ಜಮೀನೇ ಬೇಡ, ಬೇಜಾರಾಗ್ಬಿಟ್ಟಾಗ ಅವನು ಅಣ್ಣ ಈ ಜಮೀನು ಹೋಗಿ ನೋಡೋಣ ನೀವು ಒಂದ್ಸತಿ ಅಂತ ಅಂದ್ಬಿಟ್ಟು ಹೇಳಿ ಅವತ್ತು ಬಂದು ಹಂಗೆ ಫೈನಲ್ಲು ಹಂಗೆ ಇದು ಒಂದು ಫಾರ್ ಆಲ್ ರಿಜಿಸ್ಟರ್. ಅಂದರೆ ನೀವು ಹೇಳ್ತಾರೆ, ನಾನು ಏನು ಅರ್ಥ ಮಾಡ್ಕೊಂಡೆ ಗೊತ್ತಾ, ಜಮೀನು ತಗೋಬೇಕು ಪಾರ್ಟಿ ಮಾಡಬೇಕು ಅಂತ. ಹಂಗಲ್ಲ ನೋಡಿ, ಇದೆಲ್ಲ ಗಂಧದ ಗಿಡ. ಯಾವ್ದು ಸರ್? ನೀವು ಹಾಕಿರೋದು ತಾನೇ ಬೆಳೆದಿದ್ದ? ಇಲ್ಲ ತಂದು ಹಾಕಿರೋದು ತಾನೇ ಬೆಳೆದಿದ್ದ ಗಿಡ ಏನೂ ಇಲ್ಲ ನೋಡಿ. ಈ ಬಿದಿರು, ಈ ಬೇವು, ಅಲ್ಲಲ್ಲಿ ಹೊಂಗೆ, ತಾನೇ ಬೆಳೆದಿದ್ದ ಗಿಡ ಏನೂ ಇಲ್ಲ. ಈ ಜಾಗ ಇದೆ, ಬಂಡೆ ನಿಮ್ಗೆ ಸುತ್ತ ನೋಡಿ. ಹೌದು, ಪೂರ್ತಿ ಬಂಡೆ. ಅದ್ರ ಮೇಲೆ ಫಾರೆಸ್ಟ್ ಲ್ಯಾಂಡ್ ಅಂದರೆ ಮಧ್ಯ ಇವರು ಎಲ್ಲ ಮಾಡ್ಕೊಳ್ತಾರೆ ಜಮೀನು ಎಲ್ಲ. ಕೃಷಿ ಬಂದರೆ ಯಾವ ಕಾಲದಿಂದ ಮಾಡ್ಕೊಂಡು ಬಂದಿದ್ದಾರೆ, ಸರಿಯಾಗಿ ಡಾಕ್ಯುಮೆಂಟ್ಗಳು ಮಾಡ್ಕೊಂಡಿಲ್ಲ ಅಷ್ಟೇ ಯಾರು. ಅಲ್ಲಿಂದ ಸ್ವಲ್ಪ ಆ ಕಡೆ ಎತ್ತರದ ಬೆಂಡೆ ಇದೆಯಲ್ಲ, ಅಲ್ಲಿಂದ ಆ ಕಡೆ ಹೋದ್ರೆ ಫುಲ್ ಫಾರೆಸ್ಟ್. ಮಧ್ಯ ಒಂದೊಂದು ತುಂಡು ಭೂಮಿ ಇದೆ ಇವ್ರದೆಲ್ಲ. ಇಂದು ಇದೆ ಅಲ್ವೇನ ಅಲ್ಲಿ ಮೇಲೆ? ಒಂದು ಅರ್ಧ ಎಕರೆ, ಒಂದು 1/4 ಎಕರೆ, 10 ಗುಂಟೆ, 20 ಗುಂಟೆ ಹಿಂಗೆಲ್ಲ ಮಧ್ಯ ಅವರು ಉತ್ಕೊಂಡೆಲ್ಲ ಮಾಡ್ಕೊಂಡಿದ್ದಾರೆ. ಈ ಕಡೆ ಹೋದ್ರೂ ಹಿಂಡಾಗುತ್ತೆ, ಬಟ್ ದೂರ ಇಲ್ಲ. ಈ ಒಂದು ಸಾಲು ಏನು ಕಾಣಿಸುತ್ತೆ, ಅದು ಕೆಳಗಡೆ ಹೋದ್ರೆ ಫಾರೆಸ್ಟೇ ಪೂರ್ತಿ.
ನಿಮ್ಗೆ ಇಲ್ಲಿ ಕಾಣಿಸುತ್ತೆ ಸಾವಂದುರ್ಗ ಫಾರೆಸ್ಟ್ ಮೇಲ್ಗಡೆ ಇಲ್ಲಿಗೆ ಕಾಣಿಸುತ್ತೆ ಅನ್ಸುತ್ತೆ. ಇಲ್ಲ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಶಿಖರ. ಹೌದು, ಅದೇ ಪೀಕ್ ಕಾಣಿಸ್ತಾ ಇಲ್ಲ. ಈ ಮೇಲೆ ಹತ್ತಿರ ಕಾಣಿಸುತ್ತೆ, ಹಿಂದ್ಗಡೆ ಹೋದ್ರು ಕಾಣಿಸುತ್ತೆ. ಹಿಂದ್ಗಡೆ ಹೋದ್ರು ಕಾಣಿಸುತ್ತೆ. ನೋಡಿ ಇಲ್ಲೊಂದು ಗಿಡ ಹೋಗ್ಬಿಡ್ತು, ಹೋಗ್ಬಿಟ್ಟೆ. ಅಲ್ಲೊಂದು ಬರ್ತಾ ಇದೆ. ಈ ಜಾಗ ಏನೂ ಹಾಕಿಲ್ಲ, ಹಾಗೆ ಇಟ್ಟಿದ್ದೀನಿ. ಫ್ಯೂಚರ್ ಒಂದು ಪ್ಲಾನ್ ಇದೆ, ಅದಕ್ಕೋಸ್ಕರ ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ ಆ ಬಂಡೆ, ಅಲ್ಲಿನ ಒಂದು ಆರ್ಟಿಫಿಷಿಯಲ್ ಫಾಲ್ಸ್ ಮಾಡ್ಕೊಂಡಿದ್ದು, ಸ್ವಿಮ್ಮಿಂಗ್ ಪೂಲ್ ಮಾಡೋಣ ಅಂತ ಅಂದ್ಬಿಟ್ಟು. ಇದೊಂದು ನಗ್ನ ಕನ್ಯೆ ಮಲಗಿರೋ ಥರ, ಒಂದು ಸ್ವಲ್ಪ ಮಲಗಿರುವ ಮತ್ಸ್ಯ ಕನ್ಯೆ ಹಾಗೆ ಇದೆ ನೋಡಿ. ಅದು ಇಲ್ಲಿ ಬಂದು ಕಾಲು ಹಾಕೊಂಡು ಬಂಡೆ ಹಾಗೆ ಕಾಣಿಸುತ್ತೆ. ಆ ಕಡೆ ಗೋಡೆ ಕಟ್ಟ ಏನು ಸ್ವಿಮ್ಮಿಂಗ್ ಪೂಲ್ ಮಾಡಲ್ಲ ಈ ಜಾಗ. ಅದಕ್ಕೆ ಇಲ್ಲಿ ಹಿಡ್ಕೊಂಡು ನನ್ನ ಮನೆ ಹತ್ರಕ್ಕೆ ಹೋಗ್ಬೋದು. ಹಿಂಗೆ ಹಾಗೆ ಹೋಗ್ಬೋದು. ಇಲ್ಲಿಂದ ಮಾಡಿಗೆ ಹಿಂಗೆ ಹಾಕಿದ್ದೆ ಫಾಲ್ಸು. ಈ ನೀರನ್ನ ರೀಸೈಕಲ್ ಅಡಿತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ಬಿಟ್ರೆ ಆಯ್ತು. ಇದೆಲ್ಲ ಗಂಧದ ಗಿಡ ಚೆನ್ನಾಗಿ ಬಂದರೆ ಅದು ಯಾಕೆ ಒಂದು ಗಿಡ ಮಕ್ಕೊಂಡೈತೆ. ಇವೆಲ್ಲ ಚೆನ್ನಾಗಿ ಬಂದೈತೆ. ಊರ ಹತ್ರ ತುಮಕೂರು ಡಿಸ್ಟಿಕ್ಟಲ್ಲಿ ಸಿದ್ದು ಅಲ್ಸು ಅಂದ್ಬಿಟ್ಟು ಒಂದು ಮರದಿಂದ ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾರೆ. ಏನೇ ನೀವು ಯೂಟ್ಯೂಬಲ್ಲಿ ಇದೆ ನೋಡಿ. ಒಂದು ಮರ 1 ಕೋಟಿ ರೂಪಾಯಿ. ಒಂದು ಮರ ಈ ಪುಟ್ಟೆ ಕ್ಯಾಮ್ರಾಸು ಮತ್ತು ಅದಕ್ಕೆ ಫೆನ್ಸಿಂಗು, ಎಲೆಕ್ಟ್ರಿಕಲ್ ಫೆನ್ಸಿಂಗು ಸೇಫ್ಟಿ ಮಾಡಿ ಸಿದ್ದಪ್ಪ ಅಂತ ತಂದೆ ಹೆಸರಿಟ್ಟಿದ್ದಾರೆ, ಸಿದ್ದು ಅಲ್ಸು ಅಂತ. ಅದು ಯಾವುದೋ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಗೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಅದು ಬೇರೆ ಬೇರೆ ಏನೋ ಅದರಿಂದ ಏನೇನೋ ರಿಸರ್ಚ್ ಮಾಡ್ತಾ ಇದ್ದಾರೆ. ಅದು ಒಂದು ಗಿಡ ಹೋಗಿದ ತಕ್ಷಣ ಕೇಳಿದ್ರೆ ಸಿಗಲ್ಲ, 6 ತಿಂಗಳು ವೆಯ್ಟ್ ಮಾಡ್ಬೇಕಂತೆ. ಸಿದ್ದು ಅಲ್ಸಿ ಅವರು ಅಂದರೆ ಅವ್ರು ಮಾತ್ರ ರೆಡಿ ಮಾಡ್ತಾರೆ. ಏರ್ ಲಿಫ್ಟ್ ಅಂತ, ಮರದಿಂದ ಏರ್ ಲಿಫ್ಟ್ ಅಂತ ಮಾಡ್ತಾರೆ, ಮತ್ತು ಬೀಜದಿಂದ ಮಾಡ್ತಾರೆ ಸಸಿ. ಅವರು ನರ್ಸರಿ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಮರದಿಂದ ಸಿಕ್ಕಾಪಟ್ಟೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಒಂದೇ ಮರ 1 ಕೋಟಿ. ನೀವು ಗೋಟು ಯೂಟ್ಯೂಬ್ ಸಿದ್ದು ಹಲ್ಸು ಅಂತ ಬರುತ್ತೆ, ಭಾಳ ವಿಶಿಷ್ಟ ವೆರೈಟಿ. ಓಕೆ, ಅಲ್ಲಿಂದ ಒಂದು 15 ಗಿಡ ತಂದು ಹಾಕಿದ್ದೀನಿ. ಆ ಮರದ ಜಾತಿ ಇದು ನೋಡಿ. 15 ಗಿಡ 15 ಕೋಟಿ ರೂಪಾಯಿ ಇದೆ ಇಲ್ಲಿ. ಸರಿ, ಅಲ್ಲಿವರೆಗೂ ಸತ್ತಿರ್ತೀನಿ. ಅಲ್ಲಿ ನೆರಳಿದೆ, ಅದು ಬೆಳೆದಿಲ್ಲ ನೋಡಿ. ಒಟ್ಟಿಗೆ ಹಾಕಿದ್ದೀನಿ. ದಿನ ಹಂಗೆ ಸಣ್ಣದೇ ಇದೆ ದಿನ. ಇಲ್ಲೂ ಅಷ್ಟೇ, ಕೆಲವು ಬೆಳೆದಿಲ್ಲ. ಏನು ಡ್ರಿಪ್ ಮಾಡಿದ್ದೀರಾ ಸರ್ ನೀರು? ಡ್ರಿಪ್ ಮಾಡಿದ್ದೀವಿ, ಸರಿ ಹೋಗಲಿಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಆಯಿತು. ಯಾಕೆ ಸರ್? ಏನು ಸರ್ ಡ್ರಿಪ್ ಮಾಡಿ ಮಾಡೋಕ್ಕಾಗಲ್ಲ. ಇಲ್ಲಿ ನಾವು ಇದ್ದು ಡ್ರಿಪ್ ಎಲ್ಲ ನಮ್ಗೆ ಯಾಕೋ ಸರಿ ಹೋಗಲಿಲ್ಲ. ಈಗೆಲ್ಲ ಮತ್ತೆ ಪೈಪು ಹರಿಸೋ ಪದ್ಧತಿ ಮಾಡಿರ್ತೀವಿ, ನೀರು ಹರಿಸೋ ಪದ್ಧತಿ. ಈ ಒಬ್ರು ಯಾರೋ ರೈತರು ನಳ ನೀರಾವರಿ ಅಂತ ಮಾಡಿದ್ದಾರೆ ನೋಡಿ ಸರ್. ಮಾಮೂಲಿ 2 ಇಂಚಸ್ ಪೈಪೇ ಹಾಕ್ಬಿಡೋದು, ಅಲ್ಲಿ ತಂದು ಒಂದು ನಲ್ಲಿ. ಈಗ ಅದೇ ಥರ ಮಾಡ್ತಾ ಇರೋದು. ನಲ್ಲಿ ಬಿಟ್ರೆ ಅದೇ 25 ವರ್ಷ ಬರುತ್ತೆ ಅಂತ ಲೈನ್ ಹಾಕ್ಬಿಟ್ಟಿದ್ದೀವಿ. ಎಲ್ಲೆಲ್ಲಿ ಬೇಕೋ ನೋಡಿಕೊಂಡು ಡ್ರಿಪ್ ಹೆಚ್ಚಿಕೊಂಡು 1.5 ಲಕ್ಷ ರೂಪಾಯಿ ಖರ್ಚಾಯಿತು. ಹೋಯ್ತದೆ. ಅದು ಏನು ಅವಾಗ ನಮ್ಮ ಕಳೆ ಬೆಳೆಯೋ ಜಾಗ ಜಾಸ್ತಿ, ಇಲ್ಲಿ ಮಳೆ ಜಾಸ್ತಿ. ಇಲ್ಲಿ ಒಳ್ಳೆ ಮಲ್ನಾಡು ಬಂದಂಗೆ ಬರುತ್ತೆ ಮಳೆ. 6 ತಿಂಗಳು ಈ ವರ್ಷನೇ ಇಲ್ಲೆಲ್ಲ ಹೋದ ವರ್ಷ ಇದಕ್ಕೆ ಪಾತಿ ಮಾಡೋದು ನೆರಳೆ ಅಲ್ವಾ ಅದು. ನೋಡಿ ಇದೆಲ್ಲ ಸಿಲ್ವರ್ ಹಾಕಿದೆ ಒಂದಷ್ಟು. ಮತ್ತು ಲಕ್ಷ್ಮೀ ತರು ಅಂದ್ಬಿಟ್ಟು ಇಲ್ಲಿ ಲಕ್ಷ್ಮೀ ತರು ಅಂತ ಅಲ್ಲಿಲ್ಲ, ಆ ಕಡೆ ಇದೆ ಗಿಡ. ನಮ್ಗೆ ಆ ಕಡೆ ಹಾಕಿದೆ. ಅಂದರೆ ನಿಮ್ಗೆ ಮಣ್ಣು ಎಷ್ಟಿದೆ, ಬಂಡೆನೂ ಅಷ್ಟೇ ಇದೆ. ಅಷ್ಟೇ, ಬಂಡೆನೇ ಜಾಸ್ತಿ ಇರೋದು. ಹಳದಿ ಇರೋದಾ? ಈ ಹಳದಿ ಇದೆಯಲ್ಲ, ಇದೆ. ಹುಳನೇ ಅದು. ತಿರುಗಿಸ್ಬಿಡೋದು. ಹೌದು ನೋಡಿ. ಅದು ಓ, ಇದು ಹುಳ ಹೆಸರಿದು ನನಗೂ ಗೊತ್ತಿಲ್ಲ ಅಣ್ಣ. ನೋಡಿದೆ ನೋಡಿ. ಇಲ್ಲಿ ಕೈ ತೊಗೊಂಡೋದ್ರೆ ಅದ್ರ ಗುಣ ಚೆಕ್ ಮಾಡೋಣ. ಮಗ ಕಡ್ಡಿ ತುದಿ ಹೊಡಿ, ಚಿಗುರ್ಕೊಳ್ಳಿ. ಮಾವು ತುಂಬ ವೆರೈಟೀಸ್ ಇದೆ ನೋಡಿ. ಲಕ್ಷ್ಮೀ ತರು ಅನ್ನೋದು ಅಲ್ಲಿದೆ, ತೋರಿಸ್ತೀನಿ. ಇದು ಮಾವು, ಮಾವು ಬೆಲ್ಟ್. ಇದು ಮಾವು ಬೆಲ್ಟ್. ಇದು ಕೆಳಗಡೆ ಅಷ್ಟೇ ಪೂರ್ತಿ ಮಾವು. ಈ ಬೆಲ್ಟಲ್ಲಿ ಅದು ನೇರಳೆ. ಮಧ್ಯ ಈ ಒಂದು ಲೈನು ಮತ್ತೆ ಇದು ಹಾಕಿದ್ದೀನಿ. ಇದು ಕೆಲವು ಗಿಡಗಳು ಹೋಗ್ಬಿಟ್ಟಿತ್ತು, ಮತ್ತೆ ರಿಪ್ಲೇಸ್ ಮಾಡಿದ್ದೀನಿ. ಮಾವು ದೊಡ್ಡದು. ಓಕೆ. ಈ ಮಣ್ಣು ಚೆನ್ನಾಗಿರೋ ಮಣ್ಣು ಸರ್, ಮಣ್ಣಿದೆ. ಇದೊಂಥರ ನನ್ನ ಜಮೀನಲ್ಲಿ ವಿಚಿತ್ರವಾಗಿದೆ ಮಣ್ಣು. ಒಂಥರ ಸೆಟ್, ಆ ಕಡೆ ಎಲ್ಲ ಸೆಟ್ ಮಣ್ಣಿದೆ, ಈ ಕಡೆ ಮರಳು ಮಣ್ಣಿದೆ, ಆ ಕಡೆ ಹೋದ್ರೆ ಬರೀ ಗೋಡು. ಆ ಥರ ಒಂಥರ 3 ಥರ ಮಣ್ಣಿದೆ ಇಲ್ಲಿ. ಓಕೆ, 3 ಥರ ಮಣ್ಣಿದೆ. ಆ ಹಳ್ಳಕ್ಕೆಲ್ಲ ನಾನು ಕೆರೆ ಮಣ್ಣು ಓಡಿಸ್ತೆ. ಹೆಚ್ಚು ಕಮ್ಮಿ ಒಂದು 2000 ಲೋಡ್ ಕೆರೆ ಮಣ್ಣು ಓಡಿಸ್ತೆ. 2000 ಟ್ಯಾಕ್ಟ್ ಓಡಿಸ್ತೆ ಬರ್ತಿಗೆ. ಇದು ಶಿಬಾರೋ ಗುಲ್ಕಾ ಅಂತನೋ ಏನೋ ಅದ್ರ ಹೆಸರು, ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಗೂಗಲಲ್ಲಿ ಇದೆ ಟೆಕ್ನಿಕಲ್ ನೇಮ್. ನಮ್ಮ ರವಿಶಂಕರ್ ಗುರೂಜಿಯವರು ಇದಕ್ಕೆ ನಮ್ಮ ಇಂಡಿಯನ್ ನೇಮ್ ಲಕ್ಷ್ಮೀ ತರು ಅಂತ ಇತ್ತು. ಇದು ನೇರಳೆ ಹಣ್ಣು ಥರನೇ ಹಣ್ಣು ಬಿಡುತ್ತೆ. ನಮ್ಮ ಫ್ರೆಂಡ್ ಒಬ್ರು ಸಜೆಸ್ಟ್ ಮಾಡಿದ್ರು ಹೆಸರುಘಟ್ಟದಲ್ಲಿ. ಅವ್ರ ಹೆಸರು ದೇವನಾಥ್ ಅಂದ್ಬಿಟ್ಟು, ಅಪ್ಪು ಅಂತ ಕರಿತೀವಿ ನಾವು. ಇದು ಮರ ಬಂದು ಪ್ಲೇವುಡ್ಗೆ ಹೋಗುತ್ತೆ, ಟಿಂಬರ್ಗೆ. ಈ ಎಲೆಯಿಂದ ಕಷಾಯ ಮಾಡಿದ್ರೆ ಈ ಕಿಮೋಥೆರಪಿ ಮಾಡ್ತಾರೆ ಕ್ಯಾನ್ಸರ್ ಅಲ್ಲಿ ಫೈನಲ್ ಸ್ಟೇಜಸ್ಸಲ್ಲಿ. ಅದಕ್ಕೆ ಭಾಳ ಹೆಲ್ಪ್ಫುಲ್ ಅಂತೆ ಮೆಡಿಸನ್ನು ಕ್ಯಾನ್ಸರ್ಗೆ. ಆಮೇಲೆ ಹಣ್ಣು ಅದರಿಂದ ಬಯೋಡೀಸೆಲ್ ಮಾಡ್ತಾ ಇರುತ್ತೆ. ಬೀಜ ತಿನ್ಬೋದು, ನೇರಳೆ ಹಣ್ಣು ಥರದ ಐತೆ, ನಾನು ತಿಂದಿದ್ದೀನಿ. ಓಕೆ. ಸೊ ಬಹುಶಃ ಒಂದು 5-6 ವರ್ಷ ಆಗುತ್ತೆ ಬರೋದಕ್ಕೆ. ಇದು ನೇರಳೆ ಗಿಡ ಥರನೇ ಹಣ್ಣು, ಇಷ್ಟಪ್ಪ ಇರುತ್ತೆ, ನೇರಳೆ ಹಣ್ಣು ಥರನೇ. ಇದೊಂದು 50 ಗಿಡ ತಂದು ಹಾಕಿದ್ದೀನಿ. ಓಕೆ. ಲಕ್ಷ್ಮೀ ತರು. ಈ ಕಡೆ ರಾಮನಗರ ಡಿಸ್ಟ್ರಿಕ್ಟಲ್ಲಿ ಯಾರಿಗೂ ಗೊತ್ತಿಲ್ಲ ಇದು.
ಸೊ ಶಿವಮೊಗ್ಗದಿಂದ ಯಾರಿಗೋ ಹೇಳಿ ಅಲ್ಲಿಂದ ತರಿಸ್ದೆ ನಾನು. ಮಲೆನಾಡಿನಲ್ಲಿ ಅದು ಇಂಪೋರ್ಟೆಡ್ ಇದು ಅಮೆರಿಕನ್ ಬ್ರೀಡು. ಓಕೆ. ಶಿಬಾರೋ ಗುಲ್ಕಾ ಅಂತಾನೆ ಇದೆ, ಹಾಕಿದ್ದೀನಿ ಫೆನ್ಸಿಂಗ್ ಅಲ್ಲೆಲ್ಲ ಹಾಕಿದ್ದೀನಿ. ನಾವು ತುಂಬಾ ಕಡೆ ನೋಡ್ತಿದ್ವಿ, ಬಟ್ ಏನು ನಮಗೂ ಗೊತ್ತಿರಲಿಲ್ಲ ಇದು. ಬಟ್ ಎಲ್ಲಿ ನಿಮ್ಗೆ ಹೊರಗಡೆ ನೋಡಿದ್ರೆ ಎಲೆ ಇದೇ ತರ ಇರುತ್ತೆ. ಈಗೀಗ ನಿಮ್ಗೆ ಇಲ್ಲಿ ರಾಮನಗರ ನರ್ಸರಿ ಮತ್ತೆ ರಾಮನಗರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೇಳಿದ್ರೆ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ಅಂತ. ಬಟ್ ಶಿವಮೊಗ್ಗದಲ್ಲಿ 8 ರೂಪಾಯಿಗೆ ಒಂದು ಗಿಡ ಕೊಡ್ತಾರೆ. ಇಲ್ಲಿ ಒಂದು 4 ತಂದಿದ್ದಂಥ ನರ್ಸರಿನಲ್ಲಿ ಇಲ್ಲೆಲ್ಲ ಒಂದು ಕಡೆ ಒಂದು ಅಷ್ಟು ತರಿಸ್ತೆ, ಮಿಕ್ಕಿದ್ರೆ ಶಿವಮೊಗ್ಗದಲ್ಲಿ ತರಿಸ್ತೆ. ಶೃಂಗೇರಿಲಿ ಎಷ್ಟು ಇಲ್ಲಿ ಎಷ್ಟು 150 ರೂಪಾಯಿನ ಕೊಟ್ಟೆ ಒಂದು ಗಿಡಕ್ಕೆ. ಆ ಥರ ಕೊಟ್ಟೆ. ಇಲ್ಲೆಲ್ಲೂ ಇಲ್ಲ. ನಮ್ಮ ಕೆಂಗೇರಿ ಆಲ್ಮರದ ಬೆಲ್ಟಲ್ಲಿ ಇರೋ ಒಂದು ನರ್ಸರಿಗಳಲ್ಲಿ ಒಂದು ಗಿಡನೂ ಇಲ್ಲ. ಸೊ ಹೆಸರುಘಟ್ಟ ಹತ್ರ ಒಂದು ನರ್ಸರಿ ಇದೆ, ಅಲ್ಲೊಂದಷ್ಟು ಸಿಕ್ತು ನನಗೆ. ಮಿಕ್ಕಿದ್ದು ಅಲ್ಲಿ ತರಿಸ್ತೆ. ಇದಿರ್ಲಿನ ಕಟ್ ಮಾಡೋಣ, ಹೂವು ಉದುರೋಗುತ್ತಲ್ಲ. ಹೌದು. ಗಿಡಕ್ಕೆ ಬರುತ್ತೆ, ಗಿಡಕ್ಕೆ ಇರಲ್ಲ. ಬೋರ್ವೆಲ್ ಮೊದಲು ಇರಲಿಲ್ಲ ಬೋರ್ವೆಲ್. ಇಲ್ಲ, ಅವರು ನಾನು ಜಮೀನು ತೊಗೊಂಡಾಗ ಅವ್ರದ್ದೇ ಇತ್ತು ಬೋರ್ವೆಲ್ಲು. ನಾನು ಅದನ್ನ ಮೋಟ್ರು ಮತ್ತೆ ಇದು ಬೋಟಸ್ ಬೀಳ್ತಾ ಇತ್ತು. ಫಿಲ್ಟರ್ ಕೇಸಿಂಗು ಆ ಕಡೆ ತಗೋಣ. ಕೇಸಿಂಗ್ ಹಾಕ್ತಿದ್ದೀನಿ. ಫಿಲ್ಟರ್ ಕೇಸಿಂಗ್ ಹಾಕಿ ನೋಡಿ. ಈ ಲೈನೆಲ್ಲ ಬರೀ ಚೇಪೆ ಗಿಡ ಹಾಕಿದ್ದೀನಿ. ಇವೆಲ್ಲ ಸೀಬೆ ಗಿಡ, ಎಲ್ಲ ಸೀಬೆ ಗಿಡ, ಎಲ್ಲ ಅಲಹಾಬಾದ್ ವೆರೈಟಿ. ಅಲಹಾಬಾದ್ ವೈಟ್. ಹೌದು, ಅಲಹಾಬಾದ್ ಸಫೇದ್. ಹೌದು. ಒಂದೇ 2 ರೆಡ್ ಹಾಕಿದ್ದೀನಿ, ಸೀಬೆ. ಇದೆಲ್ಲ ಮಾವು ಬೆಳ್ತು. ನಾನು ಮಾವು ಇಂಟ್ರೆಸ್ಟ್ ಇರಲಿಲ್ಲ. ರಾಮನಗರ ಆ್ಯಕ್ಚುಲಿ ಫೇಮಸ್ ಮಾವು ಅಂತಾನೆ. ಏನೋ ನನ್ನ ಮಗ ಬೇಕು ಅಂದ್ರೆ 40 ಗಿಡ ಹಾಕ್ಕೊಂಡು ಹಾಕ್ತೇನೆ. ಎಲ್ಲ ಇನ್ನೊಂದು 2 ವರ್ಷಕ್ಕೆ ಬರ್ತವೆ. 2 ವರ್ಷ 3 ವರ್ಷ ಎಷ್ಟು ವರ್ಷ ಅಪ್ಪ? ಬೇಕು ಮಲ್ಲೇಶ 3 ವರ್ಷಕ್ಕೆ ಬರ್ತಾವಣ. 3 ವರ್ಷಕ್ಕೆ ಬರ್ತಾ? ನೀರಿಗೆಲ್ಲ ಏನು ವಾಲ್ ಮಾಡಿಬಿಟ್ಟಿದ್ರೆ ಎಲ್ಲ ವಾಲ್ ಆಗಿದೆ. ನಮಗೆ ಇಲ್ಲಿ ವಿಪರೀತ ಕಳೆ ಬೆಳೆಯುತ್ತೆ. ಆ ಕಳೆ ಬೆಳೆಯುವಾಗ ಈ ಪೈಪ್ಗಳು ತೆಗೆದು ಸರಿ ಹೋಗ್ಲಿಲ್ಲ. ಅದಕ್ಕೆ ಓಲ್ಡ್ ಸಿಸ್ಟಮ್ಗೆಲ್ಲ ಪೈಪ್ ಹಾಕ್ಬಿಟ್ಟು ಕೃಷಿ ಹೊಂಡದ ಪೈಪ್ಗಳು ಪಂಚಾಯತಿಲಿ ಕೇಳಿದ್ರೆ ನೋಡಿ ಸರ್, ಅದು ಕೊಡ್ತಾ ಇದ್ದಾರೆ. ಎಲ್ಲಿದೆ? ಎದುರುಗಡೆ ಇದೆ. ಕಾಯಿ ಬಿಟ್ಟಿದೆ ಅಂತ ಬನ್ನಿ ನೋಡ್ಕೊಂಬಣ್ಣ. ಇಲ್ಲೊಂದು ಚೇಪೆ ಗಿಡ ಆಯ್ತಲ್ಲ, ಹೋಗ್ಬಿಡ್ತೇನಪ್ಪ. ಅದು ಉದುರ್ತದೆ. ಎಲ್ಲಿ ಇದೆ ಅಣ್ಣ, ಕಾಯಿ ಇದೆಯಾ? ಬಿಟ್ಟಾಯ್ತಲ್ಲ. ಇಷ್ಟ ಇದ್ಮೇಲೆ ಒಂಚೂರು ದಪ್ಪಾಗಿ ಹೋಗ್ಬಿಡ್ತದೆ. ಇನ್ನೂ ದಪ್ಪ ಆಯ್ತದೆ, ಉದುರೋಗ್ಬಿಡುತ್ತೆ ಈಗ. ಓಕೆ ನೋಡಿ, ಹಿಂಗೆ ಉದುರೋಗ್ಬಿಡುತ್ತೆ ಅಂತ. ಬರೋ ವರ್ಷಕ್ಕೆ ಒಂದು ಲೆವೆಲ್ ಬರುತ್ತೆ. 3 ವರ್ಷ 4 ವರ್ಷ ಆದ್ಮೇಲೆ ತೋತಾಪುರಿ ಕಾಯಿ. ತೋತಾಪುರಿನಾ? ಒಂದು 2 ತೋತಾಪುರಿ ಹಾಕಿದ್ದೀನಿ. ಅವ್ರಿಗೆ ಹಳ್ಳಿ ಅವ್ರಿಗೆ ಗೊತ್ತಾಗುತ್ತಲ್ಲ, ಕಾಯಿ ಉದ್ದ ಬರುತ್ತಲ್ಲ. ಉದ್ದ ಬರುತ್ತಲ್ಲ. ಇಲ್ಲೊಂದು ಚೇಪೆಕಾಯಿ ಗಿಡ ಆಯ್ತಲ್ಲಪ್ಪ, ಹೋಗ್ಬಿಡ್ತೇನೆ. ಎಲ್ಲ ಐತೆ, ತಿರುಗುತ್ತೆ. ಬಾಳೆ ನಿಮ್ದೆ? ಬಾಳೆ ಈ ಕಡೆ ಆ ಕಡೆ. ಬಾಳೆ ಮಧ್ಯೆಲ್ಲ ಅಡಿಕೆಗೋಸ್ಕರ ಹಾಕಿದ್ದು. ಏನಂತ ಲೇಬರ್ ಬರಲಿಲ್ಲ. ಬನ್ನಿ. ಯಾವುದು ಬಾಳೆನಾ? ಬಾಳೆ ಸುಮ್ಮನೆ ಒಂದಷ್ಟು ತೊಗೊಂಡೋದೆ, ಒಂದಷ್ಟು ಜನ ಫ್ರೆಂಡ್ಸಿಗೆ ಕೊಟ್ಟೆ. ಖುಷಿನ ತಿಂತಾರಲ್ಲ. ಹೌದು, ತೋಟದೊಂದು ತಿಂತಾರೆ. ಹೌದು. ಅಷ್ಟು ಟೈಮ್ ವೇಸ್ಟ್ ಆಗುತ್ತೆ. ಯಾಕೆ ಸರ್ ಬಾಳೆ ಉತ್ಪನ್ನ ಇಲ್ಲ? ಬೇಗ ಬೆಳೆ ಉತ್ಪನ್ನ ಇದೆ, ಅದಿದ್ದು ಮಾಡಿದ್ರೆ ನಮ್ಮಂಥವ್ರಿಗಲ್ಲ ಕೃಷಿ. ಅದನ್ನೇ ಮಾಡಬೇಕು. ಇಲ್ಲಿ ಕೃಷಿನ ಉತ್ಪನ್ನ ಇಲ್ಲ ನಮ್ಮ ದೇಶ. ಇಂಡಿಯಾ ಇರೋಕ್ಕೆ ಸಾಧ್ಯ ಇಲ್ಲ. ಇಂಡಿಯಾ ಇರೋದೇ ಕೃಷಿ ಮೇಲೆ ತಾನೆ. ಇದೆ, ಇಲ್ಲ ಅಂತಿಲ್ಲ. ನೋಡಿ, ಇದೆಲ್ಲ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಬಂಡೆಗಳ ಪಕ್ಕ ಎಲ್ಲ ಇದಾಗ್ತಿದೆ. ಸೀಬೆಕಾಯಿ ಕಂಪ್ಲೀಟ್ ನೋಡಿ. ಸೀಬೆ ಬಂಡೆ ಇದು ತಡ್ಕೊಂಡು ಬೆಳಿತವೆ. ಅದು ತಡ್ಕೊಳ್ಳುತ್ತೆ. ಅದು ಟೇಕ್ ಟೈಮ್. ಅದು 3-4 ಇಯರ್ಸ್ ಬೇಕು. ಇದೆಲ್ಲ ಸುತ್ತಲೂ ಇದಾಕಿದ್ದೀನಿ. ಮಹಾಗನಿ ಹಾಕಿದ್ದೀನಿ ವೆರೈಟಿ. ಟಿಂಬರ್ಗೆ ಅದು ಸೆಕೆಂಡ್ ಚಿಕ್ ಅಂತ ಹೇಳ್ತಾರಲ್ಲ. ಮಧ್ಯ ಅಲ್ಲಲ್ಲಿ ಶೇಂಗಾ ಹಾಕಿದ್ದೀನಿ. ನೀವು ಹೊಸದಾಗಿ ಹಾಕಿದ ಗಿಡ ಏನೋ ಹೊಸದಾಗಿ ಮೊನ್ನೆ ತಂದ್ರೆ ಅದ ಗೊತ್ತಾಯ್ತಾ? ಹೋಗ್ತಾ ಆಯ್ತಾ? ಇಲ್ಲ, ಚೆನ್ನಾಗಿ ಬರ್ತದೆ ಗಿಡ ಇದು. ಚೆನ್ನಾಗಿ ಬರ್ತದೆ ಇದು. ಅದು ಬರೋದೆ. ಇದು ಬರ್ತಂಗಿಲ್ಲ. ಅದು ತಾನೇ ಇದು. ಇದು ಹಳೆ ಗಿಡನ ಹೊಸ ಗಿಡನ? ಅದು ಹಳೆ ಗಿಡ. ಅದು ನೋಡಿ, ಅದು ಹೊಸ ಗಿಡ. ಅದು ಹೊಸ ಗಿಡ. ಇದು ಹಳೆ ಗಿಡನಾ? ಇದು ಹಳೆ ಗಿಡ. ಬರ್ತದೆ ಅಂತೀಯಾ? ಬರ್ತದೆ ಗಿಡ ಬರ್ತದೆ. ಈ ಕಾಂಪೌಂಡ್ ಸರ್, ಈ ಗೇಟ್ ನಿಮ್ಮದೇ? ಗೇಟ್ ನಮ್ಮದು. ಈ ಜಾಗ ಬೇರೆಯವ್ರದ್ದು. ಕೆರೆಗೆ ಹೋಗೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಯಾವಾಗ ತಕ್ಕೊಂಡು ಕೆರೆಗೆ ಹೋಗಿ. ಕೆರೆಗೆ ಹೋಗಕ್ಕೆ ಈ ಕಡೆಯಿಂದ ದಾರಿ ಇಲ್ಲ. ಅದೇ ದಾರಿ. ಹೌದು. ಬೆಟ್ಟ ಹತ್ತಿರಾ? ನೋಡಿ, ನಾನು ಮಾಡಿರೋ ಕೆರೆ ತೋರಿಸೋಣ ನಿಮ್ಗೆ ಫಸ್ಟ್. ಸರ್ ಬನ್ನಿ, ನಮ್ಮ ಪೇಪರೆಲ್ಲ ಬರ್ತಾರೆ ರಾಮನಗರ ಮಾಡಿ ಚಿತ್ರಗಳು ಹಂಗೆ ಹಿಂಗೆ ಅಂತ. ಇದೆ, ಚಿತ್ರಗಳಿದೆ. ಅದೇನು ಮಾಡೋಕ್ಕಾಗುತ್ತೆ? ಆ ಬೇರೆ ಜಾಗಕ್ಕೆ ಬಂದು ನಾವು ಬಂದುಬಿಟ್ಟು ಚಿತ್ರ ಬರಬಾರ್ದು ಅಲ್ವಾ? ಮಳೆ ನೀರು ಜಲ ಬರುತ್ತಿದ್ದು. ಜಲ ಬರುತ್ತೆ. ಜೋಪಿದೆ. ನೀರು ಜೋಪಿದೆ. ಇದು ನೋಡಿ, ನೀವು ಮಾಡಿದ್ದೆ ಇದು? ಇದು ನಮ್ಮ ಕೆರೆ. ಸಕ್ಕತ್ತಾಗಿದೆ ಸರ್ ಇದು. ಆದರೆ ಮೊದಲು ನೀರು ಹರಿದು ಹೊಟ್ಟೋಗೋದಾ?
ಇಲ್ಲಿ ಪಾಸ್ ಆಗ್ತಾ ಇತ್ತು ಹಿಂಗೆ ಕೆರೆ ಕಾಣಿಸ್ತಾ ಇದೆಯಲ್ಲ ಅದು 14 ಎಕರೆ ಗೌರ್ಮೆಂಟ್ ಕೆರೆ ಪಾಸ್ ಆಗ್ತಾ ಇತ್ತು. ಏನೋ ಒಂದು ಮಾಡಬೇಕು ಅನ್ನಿಸ್ತು. ನಮ್ಮ ಫ್ರೆಂಡ್ಸ್ ಎಲ್ಲ ಬೇಡ ಅಂದ್ರೆ ಸುಮ್ಮನೆ ಏನೋ ದುಡ್ಡು ಖರ್ಚು ಮಾಡ್ತೀಯ ಅಂತ ನನಗೇನೋ ಒಂದು ಮಾಡಬೇಕು ಅನ್ನಿಸ್ತು, ಮಾಡಿದೆ. ಆ ಕಡೆ ನೋಡಿ ಹಿಂಗೆ ಬರ್ತಾ ಇದೆ ಮೇಲ್ಗಡೆ ಹೋದ್ರೆ ಭಾಳ ಬ್ಯೂಟಿಫುಲ್ ಚೆನ್ನಾಗಿದೆ. ಹೋಗೋಣ ನೀರು ಹಾಕ್ಕೊಂಡು ಕೋಡಿ ಇದು ಮಾತ್ರ ತುಂಬ ಒಳ್ಳೆ ಯಾಕಂದ್ರೆ ನಿಮ್ಗೆ ಬಂಡೆ ಹಾಗೆ ಉಳಿಸ್ಕೊಂಡಿದ್ದೀನಿ. ಇದು ಮಧ್ಯ ಒಂದು ಗೆಸ್ಟ್ ಹೌಸ್ ಕಟ್ಕೊಡ್ತೀನಿ ಫ್ಯೂಚರಲ್ಲಿ. ಬಂಡೆ ಮಧ್ಯೆ ಅಲ್ಲಿ ಆ ಕಡೆಯಿಂದ ಒಂದು ಬ್ರಿಡ್ಜ್ ಮಾಡ್ತೀನಿ, ಆ ಕಡೆನೋ ಈ ಕಡೆನೋ ಒಂದು ಬ್ರಿಡ್ಜ್ ಮಾಡಿ ಜಾಗ ಇದೆ ಪೂರ್ತಿ ಬಂಡೆ ಅದು ಮೇಲೆ ಮಾಡಿ ಗೆಸ್ಟ್ ಹೌಸ್ ಸಣ್ಣದಾಗುತ್ತೆ ಬಂಡೆ ಮೇಲೆ ಈ ಜಾಗದಲ್ಲಿ. ಈ ಕಡೆ ನೀರು ಪೂರ್ತಿ ಅದು ಆ ಕಡೆ ಇದೆ ನೀರು, ಆ ಕಡೆಯಿಂದ ಬರುತ್ತೆ ಜೋಪು. ಇದು ಹಿಂಗೆ ಔಟ್ ಆಗುತ್ತೆ. ಮುಂಚೆಲ್ಲ ಮಾಡಿದ್ದೆ, ಹೊಡೆದೋಗಿದೆ. ಈಗ ರಿಪೇರಿ ಮಾಡಬೇಕು, ನೀರು ಕಮ್ಮಿ ಆಗಿದೆ ಅಂತ ಕಾಯ್ತಾ ಇದ್ದೀನಿ. ಬಂಡೆಗೆ ಹಾಕ್ಬೇಕು ನೋಡಿ, ಅದು ನೀರು ಬರೀ ಇದು ಕೆಳಗಡೆನೇ ಹರಿತಾ ಇದೆ ನೀರು. ಪೂರ್ತಿ ಹೊಡೆದಾಕಿ ಮತ್ತೆ ಕೆಳಗಡೆಯಿಂದ ಸಿಮೆಂಟ್ ಹಾಕ್ಬೇಕು, ನೀರು ತೆಗಿಬೇಕು. ಪೂರ್ತಿ ಡ್ರೈ ಮಾಡಿ ಇದನ್ನು ಫುಲ್ ಬೇಸಿಗೆ ಬರಬೇಕು. ಹೌದು, ಅದು ಮಾಡಿದವನು ಸರಿಯಾಗಿ ಮಾಡಲಿಲ್ಲ. ನಾನು ಅವಾಗ ಐ ವಾಸ್ ಅಟ್ಯಾಕ್ ವಿತ್ ಕರೋನಾ. ಹೌದಾ? ಸೊ ಹಾಸ್ಪಿಟಲೈಸ್ ಆಗಿದ್ದೆ. ಅವನು ಇಷ್ಟ ಬಂದಂಗೆ ಮಾಡಿಬಿಟ್ಟ ಕೆಲಸ. ಅದು ಮೇಲ್ಗಡೆ ಕಿತ್ತೋಗಿ ನೋಡಿ, ಕೆಳಗಡೆ ನೀರು ಹೋಗ್ತಾ ಇದೆ. ಸೊ ಇದೆಲ್ಲ ಪೂರ್ತಿ ತೆಗಿಬೇಕು, ಕೆಳಗಡೆಯಿಂದ ನಾವು ಫಿಲ್ ಮಾಡ್ಕೊಂಡ್ಬರ್ಬೇಕು. ಕೆಳಗಡೆಯಿಂದ ಸ್ಟ್ರಾಂಗ್ ಮಾಡಬೇಕು. ಏನಿಲ್ಲ ನೋಡಿ, ಅದೆಲ್ಲ ನೋಡಿ, ಅದು ಇದು ಏನದು ಪುಷ್ಪ ಏನೋ ದೊಡ್ಡ ಗಿಡ ಬಂದು ಕದಂಬ ಪುಷ್ಪ ಅಂತಾರೆ ದೇವಸ್ಥಾನದಲ್ಲಿ. ಕದಂಬ ಮತ್ತೆ ರುದ್ರಾಕ್ಷಿ ಗಿಡ ಕೊನೆಯಲ್ಲಿದೆ. ಇದಕ್ಕೆ ಔಷಧಿ ಹೊಡೆಸ್ಬಿಟ್ಟಾಗ ಆಗಲಿಲ್ಲ ಬೆಳೆಯೋದಕ್ಕೆ. ಏನು ಹೆಜ್ಜೆ ಇಡೋಕ್ಕಾಗಲ್ಲ, ಅವುಗಳ ಕಾಟ. ಅದಕ್ಕೆ ಒಂದು ಸ್ವಲ್ಪ ರೌಂಡ್ ಅಪ್ ಹೊಡಿಸ್ದೆ. ಈಗ ಬರೀ ಕಟ್ಟೆಗೆ ಮಾತ್ರ, ಬೇರೆ ಇನ್ನೆಲ್ಲೂ ಟಚ್ ಮಾಡಿಸಿಲ್ಲ ನಾನು. ಇದು ಬಾಳೆ, ಫಸ್ಟು ಬಾಳೆ ಹಾಕಿದಾಗ ನಾನು 40,000 ರೂಪಾಯಿ ಖರ್ಚು ಬಂತು. ಆಮೇಲೆ ಖರ್ಚು ನಡೀತಾ, ಗೊಬ್ಬರ ಗಿಬ್ಬರ ಖರ್ಚು ನಡೀತಾನೆ ಇದೆ. ಟೋಟಲ್ ಬಾಳೆನಲ್ಲಿ ಇನ್ಕಮ್ ಬಂದಿರೋದು 25,000. ಖರ್ಚು 1 ಲಕ್ಷ ಆಗಿದೆಯಾ? ಜಾಸ್ತಿನೇ ಆಗಿರುತ್ತೆ. ಅವನಿಗೆ ಸಂಬಳ ಕೊಡ್ಬೇಕಲ್ಲ ಪ್ರತಿ ತಿಂಗಳು. ಹಾಂ, ಅದರಲ್ಲೂ ಚೀಟರ್ಸು ರೈಟರ್ನ ಹೆಂಗೆ ಮೋಸ ಮಾಡ್ತಾರೆ ಅಂತಂದರೆ, ಬೆಂಗಳೂರು ಬೆಟರು. ರಾಮನಗರದಲ್ಲಿ ಮಾರಕ್ಕೆ ಹೋದ್ರೆ ಒಂದು ಸತಿ ಯಾರೋ ಮಹಾನ್ ಬಾಬಾ ಹೋಲ್ಸೇಲು ಫೋನಲ್ಲಿ ಒಂದು ರೇಟ್ ಮಾತಾಡ್ದ ಹೋಲ್ಸೇಲ್ ಅಂತ. ಅಲ್ಲಿಗೆ ಹೋದ್ಮೇಲೆ ನೀವು ಎಳೆದು ಕರ್ಕೊಂಬಂದ್ಬಿಟ್ಟಿದ್ದೀರಾ ಅಂದ್ಬಿಟ್ಟು ಆ ದಿಂಡೆಲ್ಲ ಕಟ್ ಮಾಡ್ದ. ಎಳೆದಕ್ಕೆ ಒಂದು ತೂಕ ಹಾಕ್ದ. ಸುಮ್ಮನೆ ಇದು ಹೋಗ್ಬಿಟ್ಟಿದ್ದೀವಿ ಗಾಡಿ ತೊಗೊಂಡು, ವಾಪಸ್ ಬಂದರೆ ಲಾಸು. 228 kgಗೆ ನನಗೆ ಬಂದಿದ್ದು 5,500 ರೂಪಾಯಿ. 228 kg ಏಲಕ್ಕಿ ಬಾಳೆಗೆ 5,500 ರೂಪಾಯಿ ಬಂತು. ಸೆಕೆಂಡ್ ಸತಿ ನನ್ನ ಕಾರಲ್ಲಿ ತೊಗೊಂಡೋದೆ, 110 kg ಬಂದಿತ್ತು, ಅದಕ್ಕೆ 5,850 ರೂಪಾಯಿ ಬಂತು. 228 kgಗೆ 5,500. 110 kgಗೆ ಬೆಂಗಳೂರಲ್ಲಿ ತೊಗೊಂಡಾಗ ಹಾಕಿದ್ದಕ್ಕೆ ನನಗೆ 5,850. ಅರ್ಧಕ್ಕರ್ಧ ಮೋಸ ಮಾಡೋದ ರಾಮನಗರದಲ್ಲಿ ಒಬ್ಬ. ಅರ್ಧಕ್ಕರ್ಧ. ಇಲ್ಲಿ ಮೊನ್ನೆ ತಿರ್ಗಾ 60 ಗೊನೆ ಏನೋ ಕುಯ್ದಿದ್ದಾರೆ. 325 kg. ಈಗ 375 kg ಮತ್ತು 15. ಈಗ ಅವರೇ ಬಂದು ಅವರೇ ಕಟ್ ಮಾಡಿ ಅವ್ರು ತೊಗೊಂಡೋಗಂಗೆ ಮಾತಾಡ್ಬಿಟ್ಟಿದ್ದೀವಿ. ಮಾಗಡಿಯಿಂದ ಬರ್ತಾರೆ. ರಾಮನಗರದ ಅಷ್ಟು ವರ್ಸ್ಟ್. ಫೋನಲ್ಲಿ ಮಾತಾಡಿದ್ದು ಒಂದು ತೊಗೊಂಡೋದ್ಮೇಲೆ 35 ರೂಪಾಯಿ ಒಂದು ರೇಟ್ ಹಾಕ್ದ, 18 ರೂಪಾಯಿ ಅಂತ ಒಂದು ರೇಟ್ ಹಾಕ್ದ. ಅಲ್ಲಿ ಲಾಟ್ ಎಲ್ಲ ಒಂದಕ್ಕೆ ಹಾಕ್ತಾರೆ ಮಾರೋದು. ಅಷ್ಟು ಮೋಸ ಮಾಡಿದ್ರು. ಅವ್ರು ಹಾಕೊಳ್ಳೋದು ಒಂದೇ ಲಾಟ್ಗೆ. ನಮ್ಮ ಹುಡುಗರ ಜೊತೆಗೆ ಒಂದು 4-5 ಜನ ಬಂದಿದ್ರು. ಬೇಜಾರಾಗಿ ಹೇಳ್ದೆ ಬಸ್ ಹತ್ತು ಬಂದ್ಬಿಟ್ರು ಊರಿಂದ. ಗೊನೆ ಹಾಕೊಂಡು ಗಾಡಿನಲ್ಲಿ ಬಂದು ಎಷ್ಟು ಶೋಷಣೆ ಮಾಡ್ತಾರೆ ಅಂತಂದ್ರೆ ಮಾಡೋರು. ನಿಮ್ಗೆ ಸ್ವಲ್ಪ ಏನೋ ಗೊತ್ತಿರೋ ಸಮಾಜ ಹೋಗ್ಬಿಟ್ಟು ಕಾಮನ್ ರೈತ ಅಷ್ಟೇ ಮುಗೀತು. 10 ರೂಪಾಯಿ ಅವ್ರಿಗೆ ಮೋಸ ಮಾಡೋಕ್ಕಾಗಲ್ಲ, ನಮ್ಮಂಥವ್ರಿಗೆ ಮೋಸ ಮಾಡೋದು. ಯಾಕೆಂದ್ರೆ ಊರಿಂದ ಬಂದಿರ್ತಾರೆ, ಪ್ಯಾಂಟು ಬೂಟ್ಸು ಕಾರಲ್ಲಿ ಹೋಗಿ ಇಳಿತೀವಲ್ಲ, ನಮಗೆ ನಾಮ ಹಾಕೋದು. ಅವ್ರಾದ್ರೆ ಕಡಕ ಕೇಳ್ತಾರೆ. ಸಿನಿಮಾ ಸ್ಟಾರ್ಗಳು ಹಾಗೆ ಹೇಗೆ ಇರುತ್ತೆ ಅಂತಾರಲ್ಲ, ಹೌದು. ಅವ್ರುಗಳಾದ್ರೆ ಕಡಕ ಕೇಳ್ತಾರೆ. ಇವರಾದ್ರೆ ತಗೊಂಡು ಅವ್ರಿಗೆ ಏನೋ ತೆಗೆದು ಹೊಡೆದ್ಬಿಟ್ಟೆ ಬರ್ತಾರೆ. ಇವರೆಲ್ಲ ಮನೆ ತಗೊಂಡೆ ಹೊಡೆದ್ಬಿಟ್ಟಿರ್ಬೇಕಾರೆ ನೋಡಿ. ಮಹಾಗನಿ ಅದೆಲ್ಲ ಹೈಟ್ ಆಗಿದೆಯಲ್ಲ, ಎಲ್ಲ ಮಹಾಗನಿ. ಮಧ್ಯದಲ್ಲಿ ಬೀಟೆ, ಅಲ್ಲಿ ನೋಡಿ ಸಣ್ಣ ಸಣ್ಣ ಎಲೆ ಬಂದು ರೋಸುಟ್ಟು ಬೀಟೆ ಮರ. ಈ ಜಾಗ ಚೆನ್ನಾಗಿದೆ ಸರ್ ನಿಮ್ಮದು. ಈ ಪ್ಲೇಸ್ ಚೆನ್ನಾಗಿದೆ. ಅದೇ ನಮ್ಮ ಇನ್ನೊಬ್ಬರು ವೀರೇಶನ್ ಅವ್ರದ್ದು ಜಾಗ ಅದು. ಕಲಾ ಮಾಧ್ಯಮದ ಎಲ್ಲಾ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ. ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.